ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ರಾಮನಗರ ಹಾಗೂ ಕೇರಿಂಗ್ ವಿತ್ ಕಲರ್ ಸಹಯೋಗದೊಂದಿಗೆ ಶಿಕ್ಷಣ ಸಂಭ್ರಮ ವೆಬಿನಾರ್ಗೆ ಆಗಮಿಸಿರುವ ಎಲ್ಲರಿಗೂ ಸ್ವಾಗತ. ಈ ದಿನ ನಾವು ಸೆಪ್ಟೆಂಬರ್ ತಿಂಗಳ ವಿಜ್ಞಾನ ಪರಿಕಲ್ಪನೆಗಳನ್ನ ತಿಳ್ಕೊಳ್ತಾ ಹೋಗೋಣ. ಮುಖ್ಯವಾಗಿ ಮಾರುತಗಳು, ಬಿರುಗಾಳಿಗಳು, ಚಂಡಮಾರುತಗಳು ಮತ್ತು ಚಲನೆಗೆ ಸಂಬಂಧಪಟ್ಟ ಪರಿಕಲ್ಪನೆಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಸೆಪ್ಟೆಂಬರ್ ತಿಂಗಳಲ್ಲಿ ಬರುವಂತಹ DSCRT ಕಲಿಕಾಫಲಗಳು ಮತ್ತೆ ನ್ಯಾಸ್ ಕಲಿಕಾಫಲಗಳನ್ನ ಈ ರೀತಿಯಾಗಿ ಮ್ಯಾಪ್ ಮಾಡಲಾಗಿದೆ. 6ನೇ ತರಗತಿಯಲ್ಲಿ ಚಲನೆ ಮತ್ತು ಅಳತೆ ಮತ್ತು 7ನೇ ತರಗತಿಯಲ್ಲಿ ಬರುವ ಚಲನೆ ಮತ್ತು ಕಾಲ ಅಧ್ಯಾಯಕ್ಕೆ ಸಂಬಂಧಪಟ್ಟ ಕಲಿಕಾಫಲಗಳು ಹೀಗಿವೆ. ಇಲ್ಲಿ ಹೈಲೈಟ್ ಮಾಡಿರುವಂತಹ ಪರಿಕಲ್ಪನೆಗಳ ಬಗ್ಗೆ ನಾವು ಹೆಚ್ಚು ಮಾಹಿತಿಯನ್ನ ತಿಳ್ಕೊಂತಾ ಹೋಗೋಣ. ಅದೇ ರೀತಿಯಾಗಿ 7ನೇ ತರಗತಿಯಲ್ಲಿ ಬರುವಂತಹ ಮಾರುತಗಳು, ಬಿರುಗಾಳಿಗಳು ಮತ್ತು ಚಂಡಮಾರುತಗಳು ಅಧ್ಯಾಯಕ್ಕೆ ಸಂಬಂಧಪಟ್ಟ DSCRT ಮತ್ತು ನ್ಯಾಸ್ ಕಲಿಕಾಫಲಗಳನ್ನ ಈ ರೀತಿಯಾಗಿ ಮ್ಯಾಪ್ ಮಾಡಲಾಗಿದೆ. ಈ ದಿನ ನಾವು ಮಾರುತಗಳು, ಬಿರುಗಾಳಿಗಳು ಮತ್ತು ಚಂಡಮಾರುತಗಳ ಬಗ್ಗೆ ತಿಳ್ಕೊಂತಾ ಹೋಗೋಣ. ಮೊದಲಿಗೆ ಮಾರುತಗಳು ಅಂದ್ರೆ ಏನು? ವೇಗವಾಗಿ ಬೀಸುವಂತಹ ಗಾಳಿಯನ್ನೇ ನಾವು ಮಾರುತ ಅಂತ ಹೇಳ್ತೀವಿ. ಹಾಗಿದ್ರೆ ಈ ಗಾಳಿ ಅಂತ ಬಂದಾಗ ಈ ಗಾಳಿಯ ಯಾವ ಯಾವ ಗುಣಲಕ್ಷಣಗಳನ್ನ ಹೊಂದಿದಾವೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಗಾಳಿಯು ಅನಿಲಗಳ ಮಿಶ್ರಣವಾಗಿದೆ. ಅದೇ ರೀತಿಯಾಗಿ ಗಾಳಿಯು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ ಮತ್ತು ಗಾಳಿಗೆ ದ್ರವ್ಯರಾಶಿ ಇದೆ. ಗಾಳಿಯನ್ನ ಸುಲಭವಾಗಿ ಸಂಕುಚನಗೊಳಿಸಬಹುದು. ಅದೇ ರೀತಿಯಾಗಿ ಗಾಳಿ ಎಲ್ಲಾ ದಿಕ್ಕುಗಳಲ್ಲಿಯೂ ಸಮಾನವಾಗಿ ಒತ್ತಡವನ್ನ ಹೇರುತ್ತದೆ ಅಂತ ಹೇಳ್ಬೋದು. ಮತ್ತು ಗಾಳಿಯು ಉಷ್ಣದಿಂದ ವಿಕಸನಗೊಳ್ಳುತ್ತೆ, ಅಂದ್ರೆ ಉಷ್ಣಾಂಶವನ್ನ ಗಾಳಿಗೆ ನೀಡಿದಾಗ ಅದು ಹಿಗ್ಗುತ್ತದೆ ಅಂತ ಹೇಳ್ಬೋದು. ಈ ಗಾಳಿಯ ಗುಣಲಕ್ಷಣಗಳ ಬಗ್ಗೆ ಇನ್ನೂ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲಿಗೆ ಗಾಳಿಯಲ್ಲಿ ಸಾರಜನಕ 78% ಆಮ್ಲಜನಕ 21% ಇಂಗಾಲದ ಡೈಆಕ್ಸೈಡ್ 0.04% ಅದೇ ರೀತಿಯಾಗಿ ಇತರೆ ಅನಿಲಗಳು ಅಂದ್ರೆ ಹೆಚ್ಚಾಗಿ ಆರ್ಗನ್ 0.96% ಗಾಳಿ ಹೊಂದಿದೆ ಅಂತ ಹೇಳ್ಬೋದು. ಈ ಗಾಳಿ ಒತ್ತಡವನ್ನು ಕೂಡ ಹೇರುತ್ತೆ, ಅಂದ್ರೆ ಏರ್ ಎಕ್ಸರ್ಟ್ಸ್ ಪ್ರೆಷರ್. ಹಾಗಿದ್ರೆ ಪ್ರೆಷರ್ ಅಂದ್ರೆ ಏನು ಅಂತ ನೋಡೋದಾದ್ರೆ, ಯಾವುದೇ ಒಂದು ಏಕಮಾನ ಪ್ರದೇಶದ ಮೇಲೆ ಪ್ರಯೋಗಿಸಲ್ಪಡುವಂತಹ ಬಲವನ್ನೇ ನಾವು ಒತ್ತಡ ಅಂತ ಹೇಳ್ತೀವಿ. ಒತ್ತಡದ ಸೂತ್ರ ಹೀಗಿದೆ: ಒತ್ತಡ = ಫೋರ್ಸ್ ಡಿವೈಡೆಡ್ ಬೈ ಏರಿಯಾ. ಅಂದ್ರೆ ಫೋರ್ಸ್ ಅಂದ್ರೆ ಅದು ಆ ಗಾಳಿಯ ದ್ರವ್ಯರಾಶಿ ಮತ್ತು ಗಾಳಿಯ ವೇಗೋತ್ಕರ್ಷದ ಮೇಲೆ ಡಿಪೆಂಡ್ ಆಗಿದೆ, ಡೈರೆಕ್ಟ್ಲಿ ಡಿಪೆಂಡ್ ಆಗಿದೆ. ಅದೇ ರೀತಿಯಾಗಿ ವಿಸ್ತೀರ್ಣ ಮತ್ತೆ ಒತ್ತಡ ಇವು ಇಂಡೈರೆಕ್ಟ್ಲಿ ಪ್ರಪೋರ್ಷನಲ್ ಆಗಿದೆ ಅಂತ ಹೇಳ್ಬೋದು. ಹಾಗಿದ್ರೆ ವಾತಾವರಣದ ಒತ್ತಡ ಅಂದ್ರೆ ಏನು? ವಾತಾವರಣದಲ್ಲಿರುವ ಗಾಳಿಯು ವಾತಾವರಣದ ಮೇಲೆ ಏರುವಂತಹ ಒತ್ತಡವನ್ನೇ ನಾವು ಅಟ್ಮಾಸ್ಫಿಯರಿಕ್ ಪ್ರೆಷರ್ ಅಥವಾ ವಾತಾವರಣದ ಒತ್ತಡ ಅಂತ ಹೇಳ್ತೀವಿ. ಭೂಮಿಯಿಂದ ದೂರ ಹೋಗ್ತಾ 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 ಗಾಳಿಯ ಅಣುಗಳ ಸಂಖ್ಯೆ ಕಡಿಮೆ ಆಗೋದ್ರಿಂದ ಗಾಳಿಯ ದ್ರವ್ಯರಾಶಿ ಕಡಿಮೆ ಆಗುತ್ತೆ. ಆದ್ದರಿಂದ ಗಾಳಿಯ ಒತ್ತಡ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಈಗ ಈ ಗಾಳಿ ಒತ್ತಡವನ್ನ ಹೇರುತ್ತೆ ಅಂತ ಏನ್ ಹೇಳಿದ್ವಿ, ಇಲ್ಲಿ ನಾವು ಚಿತ್ರದಲ್ಲಿ ನೋಡ್ತಾ ಇರ್ಬೋದು. ಒಂದು ತೆಳುವಾದಂತಹ ಬಾಟಲ್ ಅನ್ನ ತಗೊಂಡು ಅದ್ರೊಳಗಡೆ ಇರುವಂತಹ ಗಾಳಿಯನ್ನ ನಾನು ಸಕ್ ಮಾಡ್ಕೊಂಡಾಗ, ಒಳಗಡೆ ಎಳ್ಕೊಂಡಾಗ ಏನಾಗುತ್ತೆ, ಆ ಒಂದು ಬಾಟಲಿ ನಚ್ಚುಗುಚ್ಚಾಗುತ್ತೆ. ಇದಕ್ಕೆ ಕಾರಣ ಏನಿರ್ಬೋದು ಅಂತ ನೋಡೋದಾದ್ರೆ, ಗಾಳಿಯನ್ನ ಹೊರಗಡೆ ತೆಗೆದಾಗ ಬಾಟಲಿಯ ಒಳಗೆ ಕಡಿಮೆ ಒತ್ತಡದ ಪ್ರದೇಶ ಉಂಟಾಗುತ್ತೆ. ಆದರೆ ಬಾಟಲಿಯ ಸುತ್ತಲಿನ ಗಾಳಿ ಅಷ್ಟೇ ಒತ್ತಡವನ್ನ ಹೊಂದಿರೋದ್ರಿಂದ ಸುತ್ತಲಿನ ಗಾಳಿಯು ಬಾಟಲಿಯ ಮೇಲೆ ಒತ್ತಡವನ್ನ ಹೇರುತ್ತೆ. ಆದ್ದರಿಂದ ಆ ಬಾಟಲಿ ನಜ್ಜುಗುಜ್ಜಾಗುತ್ತೆ, ಕ್ರಶ್ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಈ ಒತ್ತಡ ಏನಿದೆ ಅದು ಎಲ್ಲಾ ದಿಕ್ಕುಗಳಲ್ಲೂ ಸಮನಾಗಿದೆ. ಇಲ್ಲೂ ನಾವು ಇನ್ನೂ ಒಂದು ಚಿತ್ರವನ್ನ ನೋಡ್ಬೋದು, ಸಕ್ಷನ್ ಕಪ್ ಅಂತ. ಈ ಸಕ್ಷನ್ ಕಪ್ ಅನ್ನ ಯಾವ್ದಾದ್ರು ಗೋಡೆ ಅಥವಾ ಗ್ಲಾಸ್ಗೆ ನಾವು ಈ ರೀತಿಯಾಗಿ ಅಂಟಿಸಬಹುದು. ಈ ರೀತಿ ನಿಲ್ಲೋದಕ್ಕೆ ಏನ್ ಕಾರಣ ಇರ್ಬೋದು ಅಂತ ಅಂದ್ರೆ, ಆ ಸೆಕ್ಷನ್ ಕಪ್ ನ ಒಳಗಡೆ ಕಡಿಮೆ ಒತ್ತಡದ ಪ್ರದೇಶ ಉಂಟಾಗುತ್ತೆ. ಆದ್ರೆ ವಾತಾವರಣದಲ್ಲಿ ಇರುವಂತಹ ಗಾಳಿಯು ಸಮಾನ ಪ್ರಮಾಣದ ಒತ್ತಡವನ್ನ ಸಕ್ಷನ್ ಕಪ್ ಮೇಲೆ ಏರೋದ್ರಿಂದ ಈ ಸಕ್ಷನ್ ಕಪ್ ಈ ರೀತಿಯಾಗಿ ಅಂಟ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಇದೇ ರೀತಿಯಾಗಿ ಇನ್ನೂ ಹಲವು ಗಾಳಿಗೆ ಸಂಬಂಧಪಟ್ಟ ಚಟುವಟಿಕೆಗಳ ವಿಡಿಯೋವನ್ನ ಮಾಡಲಾಗಿದೆ. ಆ ವಿಡಿಯೋಗಳನ್ನ ನೋಡೋಣ ಬನ್ನಿ. ಗಾಳಿಯು ಹೆಚ್ಚು ಒತ್ತಡದ ಪ್ರದೇಶದಿಂದ ಕಡಿಮೆ ಒತ್ತಡದ ಪ್ರದೇಶಕ್ಕೆ ಚಲಿಸುತ್ತದೆ ಎಂದು ಈ ಚಟುವಟಿಕೆಯಿಂದ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯನ್ನು ಮಾಡಲು ಬೇಕಾಗಿರುವ ಸಾಮಗ್ರಿಗಳು: 2 ಬಲೂನ್ಗಳು, 1 ಸ್ಟ್ರಾ, ಸೆಲೋಟೇಪ್ ಮತ್ತು ಕತ್ತರಿ.
ಒಂದು ಬಲೂನನ್ನು ತೆಗೆದುಕೊಂಡು ಅದರ ಬಾಯಿಗೆ ಒಂದು ಸ್ಟ್ರಾವನ್ನು ತೋರಿಸುತ್ತಿರುವಂತೆ ಸೆಲೋಟೇಪ್ನ ಸಹಾಯದಿಂದ ಜೋಡಿಸಿಕೊಳ್ಳಿ. ನೆನಪಿರಲಿ, ಬಲೂನನ್ನು ಊದಿದಾಗ ಬಲೂನ್ನ ಬಾಯಿಯ ಮೂಲಕ ಗಾಳಿಯು ಹೊರಹೋಗದಂತೆ ಜೋಡಿಸಿಕೊಳ್ಳಬೇಕು. ಇಲ್ಲಿ ತೋರಿಸಿರುವಂತೆ ಸ್ಟ್ರಾನ ಮಧ್ಯಭಾಗದಲ್ಲಿ ಗಟ್ಟಿಯಾಗಿ ಹಿಡಿದುಕೊಳ್ಳಿ. ನಂತರ ಒಂದು ಬಲೂನನ್ನು ತೆಗೆದುಕೊಂಡು ಅದನ್ನು ದೊಡ್ಡ ಗಾತ್ರದ ಬಲೂನ್ ಆಗುವವರೆಗೂ ಊದಿಕೊಳ್ಳಿ. ಈ ಬಲೂನನ್ನು ಸ್ಟ್ರಾನ ಮತ್ತೊಂದು ತುದಿಗೆ ಸೆಲೋಟೇಪ್ನ ಸಹಾಯದಿಂದ ಜೋಡಿಸಿಕೊಳ್ಳಿ. ಈಗ ಈ ಒಂದು ಚಿಕ್ಕ ಬಲೂನಿನಿಂದ ಗಾಳಿಯು ದೊಡ್ಡ ಬಲೂನಿಗೆ ಚಲಿಸುತ್ತಿರುವುದನ್ನು ಗಮನಿಸುತ್ತಿರುವಿರಿ. ಇದಕ್ಕೆ ಕಾರಣವೇನಿರಬಹುದು? ಚಿಕ್ಕ ಬಲೂನಿನಲ್ಲಿ ಗಾಳಿಯ ಅಣುಗಳು ಒತ್ತೊತ್ತಾಗಿರುವುದರಿಂದ ಗಾಳಿಯ ಒತ್ತಡ ಹೆಚ್ಚಾಗಿರುತ್ತದೆ. ಅದೇ ರೀತಿಯಾಗಿ ದೊಡ್ಡ ಬಲೂನಿನಲ್ಲಿ ಗಾಳಿಯ ಅಣುಗಳು ದೂರವಿರುವುದರಿಂದ ಅಲ್ಲಿ ಕಡಿಮೆ ಒತ್ತಡದ ಪ್ರದೇಶ ಉಂಟಾಗಿರುತ್ತದೆ. ಚಿಕ್ಕ ಬಲೂನಿನಿಂದ ದೊಡ್ಡ ಬಲೂನಿಗೆ ಗಾಳಿಯು ಚಲಿಸುತ್ತಿರಲು ಕಾರಣ ಚಿಕ್ಕ ಬಲೂನು ಹೆಚ್ಚಿನ ಒತ್ತಡದ ಪ್ರದೇಶವನ್ನು ಉಂಟು ಮಾಡಿದೆ, ದೊಡ್ಡ ಬಲೂನಿನಲ್ಲಿ ಗಾಳಿಯ ಒತ್ತಡ ಕಡಿಮೆ ಇರುತ್ತದೆ. ಈ ಚಟುವಟಿಕೆಯು ಗಾಳಿಗೆ ತೂಕವಿದೆ ಅಥವಾ ಗಾಳಿ ದ್ರವ್ಯರಾಶಿಯನ್ನು ಹೊಂದಿದೆ ಎಂಬ ಪರಿಕಲ್ಪನೆಗೆ ಸಂಬಂಧಪಟ್ಟಿದ್ದಾಗಿದೆ. ಈ ಚಟುವಟಿಕೆಯನ್ನು ಮಾಡಲು ಬೇಕಾಗಿರುವ ಸಾಮಗ್ರಿಗಳು ಸುಮಾರು 50 ಸೆಂಟಿಮೀಟರ್ ಉದ್ದದ ಕಡ್ಡಿ ಅಥವಾ ಪೈಪ್, ಒಂದು ಊದಿದ ಬಲೂನ್ ಮತ್ತು ಒಂದು ಗಾಳಿ ತುಂಬದ ಬಲೂನ್, ಜೊತೆಗೆ ಒಂದು ದಾರ. ಸುಮಾರು 50 ಸೆಂಟಿಮೀಟರ್ ಉದ್ದದ ಕಡ್ಡಿ ಅಥವಾ ಪೈಪೊಂದನ್ನು ತೆಗೆದುಕೊಂಡು ಪೈಪ್ನ ಒಂದು ತುದಿಗೆ ಗಾಳಿ ತುಂಬಿದ ಬಲೂನನ್ನು ಮತ್ತು ಪೈಪ್ನ ಇನ್ನೊಂದು ತುದಿಗೆ ಗಾಳಿ ತುಂಬದ ಬಲೂನನ್ನು ಕಟ್ಟಿಕೊಳ್ಳೋಣ. ಕಟ್ಟಿಯ ಮಧ್ಯಭಾಗದಲ್ಲಿ ತೋರಿಸುತ್ತಿರುವಂತೆ ದಾರವನ್ನು ಕಟ್ಟಿ ನೇರವಾಗಿ ಹಿಡಿದಾಗ ಈ ಒಂದು ಕಡ್ಡಿ ಯಾವ ಕಡೆ ಬಾಗಬಹುದು? ನೀವು ಗಮನಿಸಿದ ಹಾಗೆ ಗಾಳಿ ತುಂಬಿದ ಬಲೂನ್ ಇರುವ ತುದಿಯ ಕಡೆ ಕಡ್ಡಿ ಬಾಗುತ್ತದೆ. ಇದಕ್ಕೆ ಕಾರಣವೇನೆಂದರೆ ಗಾಳಿ ತುಂಬಿದ ಬಲೂನ್ ಒಳಗಡೆ ಗಾಳಿ ಇರುವುದರಿಂದ ಗಾಳಿ ತೂಕವನ್ನು ಹೊಂದಿದೆ ಅಥವಾ ಗಾಳಿಯು ದ್ರವ್ಯರಾಶಿಯನ್ನು ಹೊಂದಿದೆ ಎಂದು ಹೇಳಬಹುದು. ಗಾಳಿಯು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ ಎಂಬ ಪರಿಕಲ್ಪನೆಗೆ ಸಂಬಂಧಪಟ್ಟ ಚಟುವಟಿಕೆಯನ್ನು ನೋಡೋಣ. ಈ ಚಟುವಟಿಕೆಯನ್ನು ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಒಂದು ಬಳಸಿದ ನೀರಿನ ಬಾಟಲ್, ಒಂದು ಬಲೂನ್, ಬೆಂಕಿ ಪೊಟ್ಟಣ ಮತ್ತು ಗಂಧದ ಕಡ್ಡಿ. ಈಗ ಈ ಬಲೂನನ್ನು ಬಾಟಲಿಯ ಒಳಗೆ ತೋರಿಸಿದಂತೆ ಬಾಟಲಿಯ ಬಾಯಿಗೆ ಹಾಕಿಕೊಳ್ಳೋಣ. ಈಗ ಈ ಬಲೂನನ್ನು ಊದಿ. ನೀವು ಗಮನಿಸುತ್ತಿರುವ ಹಾಗೆ ಬಲೂನನ್ನು ಎಷ್ಟು ಊದಿದರೂ ಬಲೂನಿನ ಗಾತ್ರ ಹೆಚ್ಚಾಗುವುದಿಲ್ಲ. ಈಗ ಒಂದು ಉರಿಯುತ್ತಿರುವ ಗಂಧದ ಕಡ್ಡಿಯನ್ನು ತೆಗೆದುಕೊಂಡು ಬಾಟಲಿಯ ಕೆಳಭಾಗದಲ್ಲಿ ಕೆಲವು ರಂಧ್ರಗಳನ್ನು ಮಾಡಿಕೊಳ್ಳೋಣ. ತದನಂತರ ಬಾಟಲಿಯ ಒಳಗಿರುವ ಬಲೂನನ್ನು ಪುನಃ ಊದಿ. ಇಲ್ಲಿ ನೀವು ಗಮನಿಸುತ್ತಿರುವ ಹಾಗೆ ಬಲೂನನ್ನು ಊದಿದಾಗ ಬಲೂನಿನ ಗಾತ್ರ ಹೆಚ್ಚಾಗುತ್ತಾ ಹೋಗುತ್ತಿದೆ. ಇದಕ್ಕೆ ಕಾರಣವೇನಿರಬಹುದು? ಬಲೂನನ್ನು ಊದಿದಾಗ ಬಾಟಲಿಯ ಒಳಗಿರುವ ಗಾಳಿಯು ರಂಧ್ರದ ಮೂಲಕ ಹೊರಬರುತ್ತದೆ. ರಂಧ್ರವನ್ನು ಮಾಡುವುದಕ್ಕೂ ಮೊದಲು ಬಾಟಲಿಯ ಒಳಗೆ ಗಾಳಿ ಆಕ್ರಮಿಸಿಕೊಂಡಿದ್ದರಿಂದ ಬಲೂನನ್ನು ಊದಲು ಸಾಧ್ಯವಾಗಲಿಲ್ಲ. ಈ ಚಟುವಟಿಕೆಯಿಂದ ಗಾಳಿಯನ್ನು ಸುಲಭವಾಗಿ ಸಂಕುಚನಗೊಳಿಸಬಹುದು ಎಂದು ತಿಳಿಯುತ್ತೇವೆ. ಈ ಚಟುವಟಿಕೆಯನ್ನು ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಬಳಪದ ಪುಡಿ, ಸಿರಿಂಜ್ ಮತ್ತು ಸ್ವಲ್ಪ ನೀರು. ಸಿರಿಂಜ್ನಿಂದ ಪಿಸ್ಟನನ್ನು ಹೊರತೆಗೆದು ಅದಕ್ಕೆ 10 ml ಸೀಮೆ ಸುಣ್ಣದ ಪುಡಿಯನ್ನು ಹಾಕಿ. ನಂತರ ಪಿಸ್ಟನ್ನನ್ನು ಸಿರಿಂಜ್ನ ಒಳಗೆ ಹಾಕಿದಾಗ ಸಿರಿಂಜ್ನ ತುದಿಯನ್ನು ಬೆರಳಿನಿಂದ ಮುಚ್ಚಿ ಪಿಸ್ಟನ್ನನ್ನು ಮುಂದಕ್ಕೆ ತಳ್ಳಿ. ಸೀಮೆ ಸುಣ್ಣದ ಪುಡಿಯು ಸಂಕುಚನಗೊಳ್ಳದಿರುವುದನ್ನು ನೀವು ವೀಕ್ಷಿಸುತ್ತಿರುವಿರಿ. ಇದೇ ರೀತಿಯಾಗಿ 10 ml ನೀರನ್ನು ಸಿರಿಂಜ್ನ ಒಳಗೆ ಎಳೆದುಕೊಂಡು ಸಿರಿಂಜ್ನ ಬಾಯಿಯನ್ನು ಬೆರಳಿನಿಂದ ಮುಚ್ಚಿ ಪಿಸ್ಟನ್ನನ್ನು ಮುಂದಕ್ಕೆ ತಳ್ಳಿದಾಗ ನೀರು ಸ್ವಲ್ಪ ಮಟ್ಟಿಗೆ ಸಂಕುಚನಗೊಳ್ಳುವುದನ್ನು ನೀವು ಗಮನಿಸುತ್ತಿರುವಿರಿ. ಈಗ 10 ml ಗಾಳಿಯನ್ನು ಎಳೆದಿಟ್ಟುಕೊಂಡು ನಂತರ ಸಿರಿಂಜ್ನ ಬಾಯಿಯನ್ನು ಬೆರಳಿನಿಂದ ಮುಚ್ಚಿ ಪಿಸ್ಟನ್ನನ್ನು ಮುಂದಕ್ಕೆ ತಳ್ಳಿದಾಗ ನೀವು ನೋಡುತ್ತಿರುವ ಹಾಗೆ ಗಾಳಿಯು ಸಂಕುಚನಗೊಂಡು
ಕಡಿಮೆ ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ. ಆದ್ದರಿಂದ ನಾವು ಘನ, ದ್ರವ ಸ್ಥಿತಿಯಲ್ಲಿರುವ ವಸ್ತುಗಳಿಗೆ ಹೋಲಿಸಿದರೆ ಅನಿಲ ವಸ್ತುವನ್ನು ಅಥವಾ ಗಾಳಿಯನ್ನು ಸುಲಭವಾಗಿ ಸಂಕುಚಿತಗೊಳಿಸಬಹುದು ಎಂದು ತಿಳಿಯುತ್ತೇವೆ. ಗಾಳಿಯ ಮೇಲೆ ಉಷ್ಣವು ಹೇಗೆ ಪ್ರಭಾವ ಬೀರುತ್ತದೆಂದು ತಿಳಿಯಲು ಒಂದು ಚಟುವಟಿಕೆಯನ್ನು ಮಾಡೋಣ. ಈ ಚಟುವಟಿಕೆಯನ್ನು ಮಾಡಲು ಬೇಕಿರುವ ಸಾಮಗ್ರಿಗಳು ಒಂದು ಕಾರ್ಡ್ಬೋರ್ಡ್ ಶೀಟ್, ಪೆನ್ಸಿಲ್, ಬಲೂನ್ ಮತ್ತು ಕತ್ತರಿ. ಇದರೊಂದಿಗೆ ನಮಗೆ ಬಿಸಿನೀರು ಮತ್ತು ಒಂದು ಪಾತ್ರೆ ಬೇಕಾಗುತ್ತದೆ. ಈಗ ಕಾರ್ಡ್ಬೋರ್ಡ್ ಶೀಟ್ನ ಮೇಲೆ ಒಂದು ಊದಿದ ಬಲೂನ್ ಅನ್ನು ಇಟ್ಟು ಅದರ ಸುತ್ತಲೂ ಒಂದು ವೃತ್ತವನ್ನೆಳೆಯಿರಿ. ಈಗ ಈ ವೃತ್ತವನ್ನು ಕತ್ತರಿಸಿ ತೆಗೆಯಿರಿ. ಮೊದಲೇ ಊದಿಟ್ಟಿದ್ದ ಬಲೂನ್ ಅನ್ನು ಆ ರಂಧ್ರದ ಮೂಲಕ ಹಾಯಿಸಿರಿ. ನಾವು ನೋಡುತ್ತಿರುವಂತೆ ಬಲೂನ್ ರಂಧ್ರದ ಮೂಲಕ ಹಾದು ಹೋಗುತ್ತಿದೆ. ಅದೇ ಬಲೂನ್ನ ಮೇಲೆ ಬಿಸಿ ನೀರನ್ನು ಸುರಿಯಿರಿ. ಆಗಲೇ ಮಾಡಿಟ್ಟಿದ್ದ ಕಾರ್ಡ್ಬೋರ್ಡ್ನ ರಂಧ್ರದೊಳಗೆ ಈ ಬಲೂನ್ ಅನ್ನು ಹಾಯಿಸಲು ಪ್ರಯತ್ನಿಸಿರಿ. ನಾವು ಗಮನಿಸುತ್ತಿರುವಂತೆ ಬಲೂನ್ ರಂಧ್ರದ ಮೂಲಕ ಹಾದು ಹೋಗುತ್ತಿಲ್ಲ. ಇದಕ್ಕೆ ಕಾರಣವೇನಿರಬಹುದು? ಉಷ್ಣದ ಪ್ರಭಾವದಿಂದಾಗಿ ಬಲೂನ್ನ ಒಳಗಿದ್ದ ಗಾಳಿಯು ವಿಕಸನಗೊಂಡಿದೆ ಅಥವಾ ಹಿಗ್ಗಿದೆ ಎಂದು ನಮಗೆ ತಿಳಿಯುತ್ತಿದೆ. ಇದರಿಂದಾಗಿ ಬಲೂನ್ನ ಗಾತ್ರವು ದೊಡ್ಡದಾಗಿದೆ. ಇಲ್ಲಿಯವರೆಗೆ ನಾವು ಗಾಳಿಗೆ ಸಂಬಂಧಪಟ್ಟ ಕೆಲವು ಚಟುವಟಿಕೆಗಳನ್ನ ನೋಡಿದ್ವಿ. ಇಲ್ಲಿ ಈ ಚಿತ್ರದಲ್ಲಿ ನಾವು ನೋಡ್ತಾ ಇರ್ಬೋದು ಹಾಟ್ ಏರ್ ಬಲೂನ್. ಈ ಹಾಟ್ ಏರ್ ಬಲೂನ್ ಒಳಗಡೆ ಬಿಸಿಯಾದ ಗಾಳಿ ಇರೋದ್ರಿಂದ ಅವು ಮೇಲಕ್ಕೆ ಇರುತ್ತೆ. ಬಿಸಿಯಾದ ಗಾಳಿ ಹಗುರವಾಗಿದೆ. ಸೊ ಬಿಸಿಯಾದ ಗಾಳಿ ಹಗುರವಾಗಿರುವುದರಿಂದ ಅದು ಮೇಲಕ್ಕೆ ಏರುತ್ತದೆ ಅಂತ ಹೇಳ್ಬೋದು. ಈ ಮಾರುತಗಳ ಪ್ರವಾಹ ಉಂಟಾಗುತ್ತೆ. ಹೇಗುಂಟಾಗುತ್ತೆ ಅಂತ ನೋಡೋದಾದ್ರೆ ಭೂಮಿಯ ಮೇಲಿನ ಅಸಮ ಉಷ್ಣತೆಯಿಂದ ಮಾರುತ ಪ್ರವಾಹಗಳು ಉಂಟಾಗುತ್ತೆ. ಈ ಮಾರುತ ಪ್ರವಾಹಗಳು ಉಂಟಾಗೋದಕ್ಕೆ ಎರಡು ಸಂದರ್ಭದಲ್ಲಿ ಉಂಟಾಗುತ್ತೆ ಅಂತ ಹೇಳ್ಬೋದು. ಮೊದಲನೇದು ಭೂಮಧ್ಯ ರೇಖೆ ಮತ್ತೆ ಧ್ರುವಗಳ ಅಂದ್ರೆ ಭೂಮಿಯ ಭೂಮಧ್ಯ ರೇಖೆ ಮತ್ತು ಧ್ರುವಗಳ ನಡುವಿನ ಅಸಮಾನ ಉಷ್ಣತೆಯಿಂದ ಕೂಡ ಮಾರುತ ಪ್ರವಾಹ ಉಂಟಾಗುತ್ತೆ. ಅದೇ ರೀತಿಯಾಗಿ ಭೂಮಿ ಮತ್ತು ನೀರಿನ ಅಸಮ ಉಷ್ಣತೆಯಿಂದ ಏನಾಗುತ್ತೆ ಈ ಒಂದು ಮಾರುತಗಳ ಪ್ರವಾಹ ಉಂಟಾಗುತ್ತೆ ಅಂತ ಹೇಳ್ಬೋದು. ಈಗ ಭೂಮಧ್ಯ ರೇಖೆ ಮತ್ತು ಧ್ರುವಗಳ ನಡುವಿನ ಅಸಮಾನ ಉಷ್ಣತೆ ಹೇಗುಂಟಾಗುತ್ತೆ ಅಂತ ಒಂದು ವಿಡಿಯೋ ಮೂಲಕ ನೋಡೋಣ. ವಾಯುಗುಣ ವಲಯಗಳು. ಹೇ ಸ್ನೇಹಿತರೆ, ಇಲ್ಲಿ ತುಂಬಾ ಸೆಕೆ ಇದೆ ಅಲ್ವಾ? ಹೌದು. ಇದಕ್ಕೆ ಕಾರಣ ನಾವು ಉಷ್ಣವಲಯದ ಅಡಿಯಲ್ಲಿ ಬರುತ್ತೇವೆ. ಉಷ್ಣವಲಯ ಎಂದಾಗ ನೆನಪಾಯಿತು. ಇವತ್ತು ನಾನು ಭೂಮಿಯ ವಿಭಿನ್ನ ವಾಯುಗುಣ ವಲಯಗಳ ಬಗ್ಗೆ ನಿಮಗೆ ಹೇಳುತ್ತೇನೆ. ಭೂಮಿಯ ವಾಯುಗುಣ ವಲಯಗಳನ್ನು ಭೂಮಿಯ ಮೇಲ್ಮೈಯಲ್ಲಿ ಹಾದು ಹೋಗುವ ಅಕ್ಷಾಂಶಗಳಿಂದ ಬೇರ್ಪಡಿಸಲಾಗಿದೆ. ಇವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಸಮಭಾಜಕ ವೃತ್ತ, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಮಕರ ಸಂಕ್ರಾಂತಿ ವೃತ್ತ, ಆರ್ಕ್ಟಿಕ್ ವೃತ್ತ ಮತ್ತು ಅಂಟಾರ್ಕ್ಟಿಕ್ ವೃತ್ತ. ಎರಡು ಉಷ್ಣವಲಯಗಳ ನಡುವಿನ ಪ್ರದೇಶವು ಟೋರಿಡ್ ವಲಯ ಅಥವಾ ಉಷ್ಣವಲಯವಾಗಿದೆ. ಇದು ಭೂಮಿಯ ಅತ್ಯಂತ ಬಿಸಿಲಿನಿಂದ ಕೂಡಿದ ಭಾಗ. ಅಯನ ಸಂಕ್ರಾಂತಿ ಮತ್ತು ವಿಷುವತ್ ಸಂಕ್ರಾಂತಿಯ ಸಮಯದಲ್ಲಿ ಸೂರ್ಯನ ಶಾಖವು ನೇರವಾಗಿ ಈ ವಲಯದ ಮೇಲೆ ಬೀಳುತ್ತದೆ. ಈಗ ನಾವು ಚಿತ್ರದಲ್ಲೇ ನೋಡಿದ ಹಾಗೆ ಭೂಮಧ್ಯ ರೇಖೆಯ ಬಳಿ ಇರುವಂತಹ ಪ್ರದೇಶದ ಮೇಲೆ ಹೆಚ್ಚಿನ ಉಷ್ಣಾಂಶ ಅಂದ್ರೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳೋದ್ರಿಂದ ಕಡಿಮೆ ಒತ್ತಡದ ಪ್ರದೇಶ ಉಂಟಾಗುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ಗಾಳಿಯು ಅಂದ್ರೆ ಮಾರುತ ಅಂತ ಏನ್ ಹೇಳ್ತೀವಿ, ವೇಗವಾಗಿ ಬೀಸುವಂತಹ ಗಾಳಿ ಒತ್ತಡದ ವ್ಯತ್ಯಾಸ ಇರೋದ್ರಿಂದ ಮಾರುತಗಳು ಉಂಟಾಗುತ್ತೆ. ಇಲ್ಲಿ 30 ಡಿಗ್ರಿ ಅಕ್ಷಾಂಶದ ಕಡೆಯಿಂದ ಏನಾಗುತ್ತೆ, ಗಾಳಿಯು ಭೂಮಧ್ಯ ರೇಖೆಯ ಕಡೆ ಚಲಿಸೋದನ್ನ ನಾವು ನೋಡ್ಬೋದು. ಅದೇ ರೀತಿಯಾಗಿ ಪೋಲಾರ್ ರೀಜನ್ಸ್ ಅಲ್ಲಿ ಅಂದ್ರೆ ಧ್ರುವ ಪ್ರದೇಶಗಳಲ್ಲಿ ಗಾಳಿಯು ತಣ್ಣನೆ ಆಗಿರೋದ್ರಿಂದ ಅಂದ್ರೆ ಹೆಚ್ಚು ಒತ್ತಡದ ಪ್ರದೇಶವನ್ನ ಉಂಟು ಮಾಡುತ್ತೆ. ಆದ್ದರಿಂದ ನಮ್ಗೆ ಈಗಾಗಲೇ ತಿಳಿದಿದೆ ಗಾಳಿ ಹೆಚ್ಚು ಒತ್ತಡದ ಪ್ರದೇಶದಿಂದ ಕಡಿಮೆ ಒತ್ತಡದ ಪ್ರದೇಶದ ಕಡೆಗೆ ಚಲಿಸುತ್ತೆ ಅಂತ. ಆದ್ದರಿಂದ ಇಲ್ಲಿ ಏನಾಗುತ್ತೆ ಅಂದ್ರೆ ಪೋಲಾರ್ ರೀಜನ್ಸ್ ಅಂದ್ರೆ ಧ್ರುವ ಪ್ರದೇಶಗಳಿಂದ ಗಾಳಿಯು ಏನಾಗುತ್ತೆ ದೂರ ಚಲಿಸೋದನ್ನ ನಾವು ನೋಡ್ಬೋದು. ಹಾಗಾದ್ರೆ ಇಲ್ಲಿ ನಾವು ಇನ್ನೂ ಒಂದು ಮುಖ್ಯವಾದದ್ದನ್ನ ಏನು ಗಮನಿಸಬಹುದು ಅಂತ ನೋಡೋದಾದ್ರೆ, ಇಲ್ಲಿ ಮಾರುತಗಳ ದಿಕ್ಕು ಅಂದ್ರೆ ಗಾಳಿ ಬೀಸುವ ದಿಕ್ಕು ಬದಲಾಗಿದೆ. ಇದಕ್ಕೆ ಕಾರಣ ಏನಿರ್ಬೋದು, ಭೂಮಿ ರೊಟೇಟ್ ಆಗ್ತಿರೋದ್ರಿಂದ ಅಂದ್ರೆ ಭೂಮಿಯ ಭ್ರಮಣೆಯಿಂದ ಕೋರಿಯಾಲಿಸ್ ಎಫೆಕ್ಟ್ ಇಂದ ಏನಾಗಿದೆ ಮಾರುತಗಳ ದಿಕ್ಕು ಬದಲಾಗಿದೆ ಅಂತ ಹೇಳ್ಬೋದು. ಈಗ ಈ ಭೂಮಿಯ ಮೇಲಿನ ಅಸಮಾನ ಉಷ್ಣತೆಗೆ ಇನ್ನೂ ಒಂದು ಕಾರಣ ಏನಂತ ನೋಡಿದ್ವಿ, ಭೂಮಿ ಮತ್ತು ನೀರಿನ ಅಸಮ
ಉಷ್ಣತೆ ಅಂತ. ಈ ಬೇಸಿಗೆ ಕಾಲದಲ್ಲಿ ಏನಾಗುತ್ತೆ ಅಂತ ನೋಡೋದಾದ್ರೆ, ಬೇಸಿಗೆ ಕಾಲದಲ್ಲಿ ಭೂಮಿಯ ಮೇಲೆ ನೆಲ ಏನಿದೆ ಆ ನೆಲ ತುಂಬಾ ಬೇಗನೆ ಬಿಸಿ ಆಗುತ್ತೆ. ನೆಲ ತುಂಬಾ ಬೇಗ ಬಿಸಿ ಆಗೋದ್ರಿಂದ ಕಡಿಮೆ ಒತ್ತಡದ ಪ್ರದೇಶ ನೆಲದ ಮೇಲೆ ಉಂಟಾಗುತ್ತೆ. ಆದ್ದರಿಂದ ಮಾರುತಗಳು ಏನಾಗುತ್ತೆ, ನೀರಿನಿಂದ ನೆಲದ ಕಡೆ ಚಲಿಸೋದುತ್ತೆ. ಆದ್ದರಿಂದ ಏನಾಗುತ್ತೆ, ಇಲ್ಲಿ ನಾವು ವಿಡಿಯೋದಲ್ಲಿ ವೀಕ್ಷಿಸ್ತಾ ಇರೋದ ಹಾಗೆ ಏನಾಗುತ್ತೆ, ಮಾರುತಗಳು ನೈಋತ್ಯ ದಿಕ್ಕಿನಿಂದ ನೀರಿನ ಕಡೆಯಿಂದ ಭೂಮಿಯ ಕಡೆ ಚಲಿಸ್ತಾ ಇದೆ. ಈ ಮಾರುತಗಳನ್ನ ನಾವು ಏನಂತೀವಿ, ನೈಋತ್ಯ ಮಾನ್ಸೂನ್ ಮಾರುತ ಅಂತ ಹೇಳ್ತೀವಿ. ಈ ಮಳೆಯನ್ನೇ ನಾವು ಮಾನ್ಸೂನ್ ಮಳೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಚಳಿಗಾಲದಲ್ಲಿ ಏನಾಗ್ಬೋದು ಅಂತ ನೋಡೋದಾದ್ರೆ, ಚಳಿಗಾಲದಲ್ಲಿ ಸೂರ್ಯನ ಕಿರಣಗಳು ಏನು ಬೀಳ್ತಾ ಇದೆ ಅದು ತುಂಬಾ ತಣ್ಣನೆಯ ವಾತಾವರಣವನ್ನ, ಅಂದ್ರೆ ನೆಲವನ್ನ ಕಡಿಮೆ ಬಿಸಿ ಮಾಡುತ್ತೆ. ನಿಧಾನವಾಗಿ ಬಿಸಿ ಮಾಡೋದ್ರಿಂದ ಏನಾಗುತ್ತೆ, ನೆಲದ ಮೇಲೆ ಹೆಚ್ಚು ಒತ್ತಡದ ಪ್ರದೇಶ ಉಂಟಾಗುತ್ತೆ. ನೆಲದ ಮೇಲೆ ಹೆಚ್ಚು ಒತ್ತಡದ ಪ್ರದೇಶ ಉಂಟಾಗಿ ನೀರಿನ ಮೇಲೆ ಕಡಿಮೆ ಒತ್ತಡದ ಪ್ರದೇಶ ಉಂಟಾಗುತ್ತೆ. ಆದ್ದರಿಂದ ಮಾರುತಗಳು ನೆಲದ ಕಡೆಯಿಂದ ನೀರಿನ ಕಡೆ ಚಲಿಸುತ್ತೆ. ಇದು ಬಂದು ಯಾವ ಕಾಲದಲ್ಲಿ ಅಂತ ನೋಡೋದಾದ್ರೆ ಚಳಿಗಾಲದಲ್ಲಿ. ಈ ರೀತಿ ಬರುವಾಗ ಕಡಿಮೆ ಪ್ರಮಾಣದ ನೀರನ್ನ ಹೊತ್ಕೊಂಡು ಬರೋದ್ರಿಂದ ಈ ಒಂದು ಸಮಯದಲ್ಲಿ ಕಡಿಮೆ ಮಳೆ ಉಂಟಾಗೋದನ್ನ ನಾವು ನೋಡಬಹುದು. ಈಗ ಬಿರುಗಾಳಿ ಮತ್ತೆ ಚಂಡಮಾರುತಗಳು ಹೇಗುಂಟಾಗುತ್ತೆ, ಥಂಡರ್ಸ್ಟಾರ್ಮ್ಸ್ ಹೇಗುಂಟಾಗುತ್ತೆ, ಮತ್ತೆ ಥಂಡರ್ಸ್ಟಾರ್ಮ್ ಚಂಡಮಾರುತ ಆಗೋದಿಕ್ಕೆ ಹೇಗೆ ಚಂಡಮಾರುತವಾಗಿ ರೂಪುಗೊಳ್ಳುತ್ತೆ ಅಂತ ನೋಡೋಣ. ಗುಡುಗು ಸಹಿತ ಬಿರುಗಾಳಿ ಅಂದ್ರೆ ಒಂದು ಮಿಂಚು ಉಂಟಾಗ್ಬೇಕು ಅಂದ್ರೂ ಕೂಡ ಮಿಂಚು ಮೋಡಗಳ ಮಧ್ಯೆ ಕೂಡ ಉಂಟಾಗ್ಬೋದು, ಮೋಡ ಮತ್ತು ಮರಗಳ ಮಧ್ಯೆ ಕೂಡ ಉಂಟಾಗ್ಬೋದು. ಈ ಗುಡುಗು ಸಹಿತ ಬಿರುಗಾಳಿ ಉಂಟಾಗ್ಬೇಕು ಅಂತ ಅಂದ್ರೆ ಮೊದಲಿಗೆ ಏನಾಗುತ್ತೆ, ಆ ಸೂರ್ಯನ ಕಿರಣಗಳು ನೆಲದ ಮೇಲೆ ಬಿದ್ದಾಗ ಅಥವಾ ನೀರಿನ ಮೇಲೆ ಬಿದ್ದಾಗ ಆ ನೀರು ಆವಿಯಾಗತ್ತೆ. ಸೊ ಆ ನೀರಾವಿ ಆದಾಗ ಅಂದ್ರೆ ಬಿಸಿ ಗಾಳಿ ಮೇಲ್ ಹೋಗ್ಬೇಕಾದ್ರೆ ಏನಾಗುತ್ತೆ, ಭೂಮಿಯಿಂದ ದೂರ ಹೋಗ್ತಾ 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 ಏನಾಗುತ್ತೆ, ಅದು ನೀರಾವಿ ನೀರಾಗಿ ಬದಲಾಗುತ್ತೆ. ಸೊ ನೀರಾವಿ ಮೋಡಗಳಾಗಿ ಪರಿವರ್ತನೆಗೊಳ್ಳುತ್ತೆ. ಅದೇ ರೀತಿಯಾಗಿ ಮೋಡಗಳ ಅಂದ್ರೆ ಒಂದು ಕಡೆ ಬಿಸಿ ಗಾಳಿ ಮೇಲೆ ಇರುತ್ತೆ, ಇನ್ನೊಂದು ಕಡೆ ಆ ಮೋಡಗಳು ಮಳೆ ರೂಪದಲ್ಲಿ ಕೆಳಗಡೆ ಬರ್ತಾ ಇರುತ್ತೆ, ಅಂದ್ರೆ ಘನೀಕರಣಗೊಂಡು ಕೆಳಗಡೆ ಬರ್ತಾ ಇರುತ್ತೆ. ಇವೆರಡರ ನಡುವಿನ ಚಲನೆಯಿಂದ ಚಲನೆಯೇ ಏನನ್ನ ಉಂಟು ಮಾಡುತ್ತೆ ಅಂದ್ರೆ ಗುಡುಗು ಸಹಿತ ಬಿರುಗಾಳಿಯನ್ನ ಉಂಟು ಮಾಡುತ್ತೆ ಅಂತ ನೋಡ್ಬೋದು. ಈಗ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ಏನಾಗ್ತಾ ಇದೆ ಅಂತ ಅಂದ್ರೆ, ಬಿಸಿ ಗಾಳಿ ಮೇಲೆ ಇರುತ್ತಿದೆ, ಅದೇ ರೀತಿಯಾಗಿ ಆ ಒಂದು ಘನೀಕರಣಗೊಂಡು ನೀರಾವಿ ನೀರಾಗಿ ಬದಲಾಗಿ ಏನಾಗ್ತಾ ಇದೆ, ಮಳೆ ರೂಪದಲ್ಲಿ ಬರ್ತಾ ಇದೆ. ಅದನ್ನ ನಾವು ಗಮನಿಸ್ತಾ ಇರ್ಬೋದು. ಇವೆರಡರ ನಡುವಿನ ಚಲನೆಯನ್ನೇ ನಾವು ಏನಂತ ಹೇಳ್ಬೋದು, ಗುಡುಗು ಸಹಿತ ಬಿರುಗಾಳಿ ಅಂತ ಹೇಳ್ಬೋದು. ಈಗ ಈ ಬಿರುಗಾಳಿ ಚಂಡಮಾರುತವಾಗಿ ಬದಲಾಗುತ್ತಲ್ವಾ, ಹಾಗಿದ್ರೆ ಈ ಚಂಡಮಾರುತಗಳು ಹೇಗುಂಟಾಗುತ್ತೆ ಅಂತ ನೋಡೋಣ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಚಂಡಮಾರುತಗಳು ಬೇಸಿಕಲಿ 3 ಹಂತಗಳಲ್ಲಿ ನಾವು ನೋಡ್ಬೋದು. ಅದನ್ನ ನಾವು ಆರಿಜಿನ್ ಅಂತ ಹೇಳ್ಬೋದು, ಚಂಡಮಾರುತಗಳ ಹುಟ್ಟು, ಮತ್ತೆ ಮೆಚೂರ್ ಸ್ಟೇಜ್, ಮತ್ತೆ ಡೆಸಿಪೇಷನ್ ಅಂದ್ರೆ ಚಂಡಮಾರುತಗಳ ಸಾವು ಅನ್ನೋ ತರ ಹೇಳ್ಬೋದು. ಈ 3 ಸ್ಟೇಜಸ್ ಅಲ್ಲೂ ನಾವು ಸೈಕ್ಲೋನ್ ಅನ್ನ ನೋಡ್ಬೋದು. ಈ ಸೈಕ್ಲೋನ್ಗಳು ಸಾಮಾನ್ಯವಾಗಿ ನೀರಿನ ಮೇಲೆನೆ ಉಂಟಾಗೋದು. ಯಾವಾಗ್ಲೂ ಕೂಡ ಜಾಸ್ತಿ ತಾಪಮಾನವನ್ನು ಹೊಂದಿರುವಂತಹ ನೀರಿನ ಸರ್ಫೇಸ್ ಮೇಲೆನೆ ಈ ಚಂಡಮಾರುತಗಳು ಉಂಟಾಗೋದನ್ನ ನಾವು ನೋಡ್ಬೋದು. ಇಲ್ಲಿ ನಾವು ನೋಡ್ತಿರೋ ಹಾಗೆ ಏನಾಗುತ್ತೆ, ಭೂಮಿಯ ಭೂಮಧ್ಯ ರೇಖೆಯ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳೋದ್ರಿಂದ ಅಲ್ಲಿ ಏನಾಗುತ್ತೆ, ಹೆಚ್ಚಿನ ಉಷ್ಣಾಂಶದ ಪ್ರದೇಶ ಇರುತ್ತೆ. ಈ ಉಷ್ಣವಲಯದ ಪ್ರದೇಶದಲ್ಲಿ ಫಸ್ಟ್ ಕಂಡೀಷನ್ ಬಂದು ಅದು ಟೆಂಪರೇಚರ್ ಬಂದು 26.5 ಡಿಗ್ರಿಗಿಂತ ಹೆಚ್ಚಾದಾಗ ಏನಾಗುತ್ತೆ, ಆ ಲಾರ್ಜ್ ಸರ್ಫೇಸ್ ಏರಿಯಾ ಮೇಲಿರುವಂತಹ ನೀರಾವಿಯಾಗಿ ಅಂದ್ರೆ ಮೇಲ್ ಹೋಗೋದಿಕ್ಕೆ ಶುರು ಆಗುತ್ತೆ. ಅಂದ್ರೆ ಬಿಸಿ ನೀರು ಏನಾಗಿರುತ್ತೆ, ಹಗುರವಾಗಿದೆ ಅಂತಾನೆ ಹೇಳ್ಬೋದು. ಈ ನೀರಾವಿ ಮೇಲೆ ಚಲಿಸೋದಿಕ್ಕೆ ಶುರು ಆಗ್ತಾ ಹೋಗುತ್ತೆ, ನಾವು ನೋಡ್ತಿರೋ ಹಾಗೆ. ಈ ಬಿಸಿ ನೀರಾವಿ ಏನಿದೆ ಅಂದ್ರೆ ಆ ಗಾಳಿ ಮೇಲೇನು ಹೋಗ್ತಾ ಇದೆ, ಆ ಜಾಗವನ್ನ ಸುತ್ತಲಿನ ಲೋ ಆಟಿಟ್ಯೂಡ್ ವಿಂಡ್ಸ್ ಏನಿದೆ ಅಂದ್ರೆ ತಣ್ಣನೆಯ ಗಾಳಿ ಆವರಿಸ್ಕೊಳ್ಳುತ್ತೆ. ನಾವಿಲ್ಲಿ ಗಮನಿಸ್ತಾ ಇರ್ಬೋದು, ಆ ಒಂದು ಜಾಗದಲ್ಲಿನ ಸುತ್ತಲಿನ ಪ್ರದೇಶದಲ್ಲಿರುವಂತಹ ಗಾಳಿ ಎಲ್ಲಾ ದಿಕ್ಕಿನ ಕಡೆಯಿಂದನೂ ಆ ಒಂದು ಪ್ರದೇಶಕ್ಕೆ ಬರ್ತಿರೋದನ್ನ ನಾವು ನೋಡ್ಬೋದು. ಈ ನೀರಾವಿ ಮೇಲಕ್ಕೆ ಹೋಗ್ತಾ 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 ತಾಪಮಾನ ಕಡಿಮೆ ಆಗೋದ್ರಿಂದ ಈ ನೀರಾವಿ ನೀರಾಗಿ ಬದಲಾಗುತ್ತೆ, ಅಂದ್ರೆ ಮೋಡಗಳನ್ನ ಉಂಟು ಮಾಡುತ್ತೆ. ಆ ಎಷ್ಟು ಹೈಟ್ ಅಲ್ಲಿ ಮೋಡಗಳನ್ನ ಉಂಟು ಮಾಡುತ್ತೆ ಅಂದ್ರೆ ಸುಮಾರು 10 ಕಿಲೋಮೀಟರ್ ಹೈಟ್ ಅಷ್ಟು ಇದರಲ್ಲಿ ಮೋಡಗಳು ಉಂಟಾಗೋದನ್ನ ನಾವು ನೋಡ್ಬೋದು. ಸೊ ಈ ರೀತಿಯಾಗಿ ಬಿಸಿ ಗಾಳಿ ಏನು ಮೇಲೆ ಏರೋದೇನಿದೆ, ಈ ಚಕ್ರ ಪುನರಾವರ್ತನೆ ಆಗ್ತಾನೇ ಇರುತ್ತೆ. ಆದ್ದರಿಂದ ಏನಾಗುತ್ತೆ, ಆ ಮೋಡಗಳು ದೊಡ್ಡದಾಗ್ತಾ ಹೋಗೋದನ್ನ ನಾವು ನೋಡ್ತಾ ಇರ್ಬೋದು. ಈ ಒಂದು ಬಿಸಿ ನೀರಾವಿ ಏನಿದೆ ನೀರಾಗಿ ಬದಲಾದಾಗ ಉಷ್ಣಾಂಶವನ್ನ
ಸುತ್ತಲಿನ ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತೆ. ಸುತ್ತಲಿನ ಗಾಳಿ ಆ ಒಂದು ಉಷ್ಣಾಂಶವನ್ನ ಹೀರ್ಕೊಂಡು ಮತ್ತೆ ಮೇಲೋಗೋದಕ್ಕೆ ಶುರು ಆಗುತ್ತೆ. ಈ ರೀತಿ ಆಗೋದ್ರಿಂದ ಮೋಡಗಳ ಗಾತ್ರ ಕೂಡ ಹೆಚ್ಚಾಗುತ್ತೆ. ನಾವಿಲ್ಲಿ ಕೊರಿಯಾಲಿಸ್ ಎಫೆಕ್ಟ್ ಅಂದ್ರೆ ಭೂಮಿ ಕೂಡ ತಿರುಗ್ತಾ ಇರೋದ್ರಿಂದ ಇಲ್ಲಿ ನಾವು ಒಂದು ತಿರುಗುವಿಕೆಯನ್ನ ನಾವು ನೋಡ್ತಾ ಇರ್ಬೋದು. ಇದಕ್ಕೆ ಕಾರಣ ಏನು ಅಂದ್ರೆ ಭೂಮಿ ರೊಟೇಟ್ ಆಗ್ತಿರೋದ್ರಿಂದ. ಈ ಒಂದು ಸ್ಟೇಜ್ ಅನ್ನೇ ನಾವು ಮೆಚು ಸ್ಟೇಜ್ ಅಂತ ಹೇಳ್ತೀವಿ. ಈ ಒಂದು ಸ್ಟೇಜ್ ಅಲ್ಲಿ ಆ ಒಂದು ಸೈಕ್ಲೋನ್ ನ ಮಧ್ಯಭಾಗ ಅಂದ್ರೆ ಆ ಗುಡುಗು ಸಹಿತ ಬಿರುಗಾಳಿ ಏನಿದೆ, ಆ ಸ್ಟಾರ್ಮ್ ನ ಮಧ್ಯಭಾಗದಲ್ಲಿ ತುಂಬಾ ಕಡಿಮೆ ಒತ್ತಡದ ಪ್ರದೇಶ ಉಂಟಾಗುತ್ತೆ. ಅದನ್ನೇ ನಾವು ಐ ಆಫ್ ದಿ ಸ್ಟಾರ್ಮ್ ಅಂತ ಹೇಳ್ತೀವಿ. ಈ ಒಂದು ಸ್ಟಾರ್ಮ್ ಉಂಟಾದ್ಮೇಲೆ ಏನಾಗುತ್ತೆ ನಾವು ಗಮನಿಸ್ತಾ ಇರ್ಬೋದು. ಸದರನ್ ಹೆಮಿಸ್ಫಿಯರ್ ಅಲ್ಲಿ ಏನಾಗುತ್ತೆ, ಈ ಒಂದು ಸುತ್ತುವಿಕೆ ಕ್ಲಾಕ್ ವೈಸ್ ಅಲ್ಲಿ ಇದ್ರೆ ನದರನ್ ಹೆಮಿಸ್ಫಿಯರ್ ಅಲ್ಲಿ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಸುತ್ತೋದನ್ನ ನಾವು ನೋಡ್ಬೋದು. ಈ ರೀತಿಯಾಗಿ ಚಂಡಮಾರುತಗಳು ನೀರಿನ ಮೇಲೆ ಉಂಟಾಗುತ್ತೆ. ನಮ್ಗೆ ಈಗಾಗ್ಲೇ ತಿಳಿದಿರೋ ಹಾಗೆ ಚಂಡಮಾರುತದ ಮಧ್ಯಭಾಗದಲ್ಲಿ ತುಂಬಾ ಕಡಿಮೆ ಒತ್ತಡದ ಪ್ರದೇಶ ಉಂಟಾಗಿರುತ್ತೆ. ಅಂದ್ರೆ 950 ಮಿಲಿಬಾರ್ಸ್ ಅಂತಾನೆ ಹೇಳ್ಬೋದು, ಅದಕ್ಕಿಂತ ಕಡಿಮೆ ಇರುತ್ತೆ. ದೂರ ಹೋಗ್ತಾ ಹೋಗ್ತಾ ಆ ಒಂದು ಒತ್ತಡ ಹೆಚ್ಚಾಗೋದನ್ನ ನಾವು ಗಮನಿಸ್ತಾ ಇರ್ಬೋದು. ಇಲ್ಲಿವರೆಗೆ ನಾವು ಒಂದು ರೆಕಾರ್ಡ್ ಆಗಿದೆ ಅಂತ ನೋಡೋದಾದ್ರೆ 877 ಮಿಲಿಬಾರ್ ಅಷ್ಟು ಒತ್ತಡ ಕಡಿಮೆ ಉಂಟಾಗಿರೋದನ್ನ ನಾವು ನೋಡ್ಬೋದು. ಅದರ ವೆಲಾಸಿಟಿ ಬಂದು 300 ಕಿಲೋಮೀಟರ್ ಪರ್ ಅವರ್ ಅಂತ ಹೇಳ್ಬೋದು. ಆ ಸೈಕ್ಲೋನ್ ನ ವೆಲಾಸಿಟಿ ಅಷ್ಟು ವೇಗವಾಗಿ ಚಲಿಸ್ತಾ ಇತ್ತು ಅಂತ ನೋಡ್ಬೋದು. ಈಗ ಇಲ್ಲೊಂದು ಸಮೀಕ್ಷಾ ಪ್ರಶ್ನೆ ಇದೆ. ಪ್ರಶ್ನೆ ಹೀಗಿದೆ: ಆಲಿಕೆಯಾಕಾರದ ಭೂಮಿಯಿಂದ ಆಕಾಶದವರೆಗೆ ಹಬ್ಬಿದ ಒಂದು ಕಪ್ಪು ಮೋಡವನ್ನ ಡ್ಯಾಶ್ ಎಂದು ಕರೆಯುತ್ತಾರೆ. ಹೀಗೆ ಕರಿತೀವಿ. ಆಪ್ಷನ್ಸ್ ಬಂದು ಸುಂಟರಗಾಳಿ, ಆಪ್ಷನ್ ಬಿ ಹರಿಕೇನ್, ಆಪ್ಷನ್ ಸಿ ಚಂಡಮಾರುತ. ಇದಕ್ಕೆ ಸರಿಯಾದ ಉತ್ತರ ಬಂದು ಸುಂಟರಗಾಳಿ. ಇವಾಗ ಹೇಗೆ ಸುಂಟರಗಾಳಿ ಅಂತ ಅಂದ್ರೆ ನಾವು ಈಗಷ್ಟೇ ನೋಡಿದ್ವಿ. ಅಂದ್ರೆ ಆಲಿಕೆ ಆಕಾರದಲ್ಲಿ ಭೂಮಿಯಿಂದ ಆಕಾಶದವರೆಗೆ ಹಬ್ಬಿರುವಂತಹ ಒಂದು ಕಪ್ಪು ಮೋಡವನ್ನೇ ನಾವು ಸುಂಟರಗಾಳಿ ಅಂತ ಹೇಳ್ತೀವಿ. ಹಾಗಾದ್ರೆ ಈಗ ಚಂಡಮಾರುತ ಮತ್ತೆ ಸುಂಟರಗಾಳಿ ನಡುವಿನ ವ್ಯತ್ಯಾಸವನ್ನ ನೋಡೋಣ. ಎರಡು ಒಂದೇನಾ ಆದ್ರೆ ಬೇರೆನಾ, ಏನು ಡಿಫ್ರೆನ್ಸ್ ಇರ್ಬೋದು ಅಂತ ನೋಡೋದಾದ್ರೆ, ಚಂಡಮಾರುತ ಮತ್ತೆ ಸುಂಟರಗಾಳಿ ಎರಡಕ್ಕೂ ಬೇಸಿಸ್ ಬಂದು ಥಂಡರ್ಸ್ಟಾರ್ಮ್ ಅಂತಾನೆ ಹೇಳ್ಬೋದು, ಬಿರುಗಾಳಿ ಅಂತ ಹೇಳ್ಬೋದು. ಹಾಗಿದ್ರೆ ಇವೆರಡರ ನಡುವಿನ ಮೇಜರ್ ಡಿಫ್ರೆನ್ಸ್ ಏನು ಅಂತ ನೋಡೋದಾದ್ರೆ, ಚಂಡಮಾರುತಗಳು ಎಲ್ಲಿ ರೂಪುಗೊಳ್ಳುತ್ತೆ? ಉಷ್ಣವಲಯದ ಸಮುದ್ರದಲ್ಲಿನ ಬೆಚ್ಚಗಿನ ನೀರಿನಲ್ಲಿ ರೂಪುಗೊಳ್ಳುತ್ತೆ. ಅಂದ್ರೆ ಚಂಡಮಾರುತ ಉಂಟಾಗ್ಬೇಕು ಅಂದ್ರೆ ನೀರಿನ ಸರ್ಫೇಸ್ ನೀರಿನ ಮೇಲ್ಮೈ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಮತ್ತೆ ಹೆಚ್ಚು ಉಷ್ಣಾಂಶ ಇರುವಂತಹ ಪ್ರದೇಶನೇ ಆಗಿರ್ಬೇಕು. ಅದೇ ರೀತಿಯಾಗಿ ಸುಂಟರಗಾಳಿ ಹೇಗೆ ರೂಪುಗೊಳ್ಳುತ್ತೆ ಅಂತ ನೋಡೋದಾದ್ರೆ, ಸುಂಟರಗಾಳಿ ನೀರಿನ ಮೇಲಲ್ಲ ನೆಲದ ಮೇಲೆ ರೂಪುಗೊಳ್ಳುತ್ತೆ. ಮತ್ತೆ ಇವು ಧಾರಾಕಾರ ಮಾರುತಗಳಿಂದ ಅತ್ಯಂತ ಸಮೀಪದಲ್ಲಿರುವ ಮಾರುತಗಳ ಒಳಗೆ ರೂಪುಗೊಳ್ಳುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಈ ಸುಂಟರಗಾಳಿಗಳು ಎಷ್ಟು ದೊಡ್ಡದಾಗಿದೆ ಮತ್ತೆ ಈ ಚಂಡಮಾರುತ ಎಷ್ಟು ದೊಡ್ಡದಾಗಿದೆ ಅಂತ ನೋಡೋದಾದ್ರೆ, ಇವುಗಳು ಹಲವು ಮೈಲಿಗಳಷ್ಟು ವಿಸ್ತರಿಸಿಕೊಂಡಿವೆ ಅಂತ ಹೇಳ್ಬೋದು. ಆದ್ರೆ ಸುಂಟರಗಾಳಿ ಕೇವಲ ಅರ್ಧ ಮೈಲಿ ಅಂತಾನೆ ಹೇಳ್ಬೋದು, ಅರ್ಧ ಮೈಲಿಗಿಂತ ಹೆಚ್ಚು ವಿಸ್ತರಿಸಿಕೊಂಡಿರೋದಿಲ್ಲ. ಅದೇ ರೀತಿಯಾಗಿ ಚಂಡಮಾರುತ ಏನಿದೆ, ಇವು ಎಷ್ಟು ಸಮಯಗಳ ಕಾಲ ಇರುತ್ತೆ ಅಂತ ನೋಡೋದಾದ್ರೆ, ಇವು 3 ವಾರಗಳ ವರೆಗೂ ಇರಬಲ್ಲದು. ಆದ್ರೆ ಸುಂಟರಗಾಳಿ ಕೇವಲ 1 ಗಂಟೆ ಮಾತ್ರ ಇರುತ್ತೆ. ಅದೇ ರೀತಿಯಾಗಿ ಈ ಚಂಡಮಾರುತ ಮತ್ತೆ ಸುಂಟರಗಾಳಿ ಎಷ್ಟು ಪ್ರಬಲವಾಗಿದೆ ಅಂತ ನೋಡೋದಾದ್ರೆ, ಚಂಡಮಾರುತಗಳು 1 ಗಂಟೆಗೆ 180 ಮೈಲಿಗಿಂತ ಕಡಿಮೆ ವೇಗದಲ್ಲಿ ಚಲಿಸಿದ್ರೆ ಸಾಮಾನ್ಯವಾಗಿ, ಸುಂಟರಗಾಳಿ 1 ಗಂಟೆಗೆ 300 ಮೈಲಿಯಷ್ಟು ವೇಗವಾಗಿ ಚಲಿಸೋದನ್ನ, ತುಂಬಾ ತೀವ್ರವಾಗಿ ಚಲಿಸೋದನ್ನ ನಾವು ನೋಡ್ಬೋದು. ಮತ್ತೆ ಈ ಒಂದು ಚಂಡಮಾರುತ ವರ್ಷದಲ್ಲಿ ಎಷ್ಟು ಬಾರಿ ಸಂಭವಿಸಬಹುದು ಅಂತ ನಾವು ಅಂದಾಜು ಮಾಡಿದ್ರೆ, ಇದನ್ನ ನಾವು ಅಟ್ಲಾಂಟಿಕ್ ಸಾಗರಗಳಲ್ಲಿ 10 ಉಷ್ಣವಲಯದ ಮಾರುತಗಳಲ್ಲಿ ಅಂದ್ರೆ 10 ಬಾರಿ ನೋಡ್ಬೋದು ಅಂತಾನೆ ಹೇಳ್ಬೋದು. ಆದ್ರೆ ಸುಂಟರಗಾಳಿಗಳನ್ನ ಸಂಯುಕ್ತ ರಾಷ್ಟ್ರಗಳಲ್ಲಿ 800ರಿಂದ 1000 ಬಾರಿ ಉಂಟಾಗೋದನ್ನ ನಾವು ಗಮನಿಸಬಹುದು. ಹವಾಮಾನ ಇಲಾಖೆಯಿಂದ ಚಂಡಮಾರುತ ಮತ್ತೆ ಸುಂಟರಗಾಳಿ ಎರಡರ ಬಗ್ಗೆನೂ ಇನ್ಫಾರ್ಮೇಶನ್ ಸಿಗುತ್ತೆ. ಆದ್ರೆ ಮುನ್ಸೂಚನೆ ಯಾವ್ದಕ್ಕೆ ಬೇಗ ಸಿಗುತ್ತೆ ಅಂತ ನೋಡೋದಾದ್ರೆ, ಚಂಡಮಾರುತಗಳಿಗೆ ಹಲವು ದಿನಗಳ ಮುಂಚೆನೆ ಸಿಗುತ್ತೆ. ಆದ್ರೆ ಸುಂಟರಗಾಳಿಗಳಿಗೆ 15ರಿಂದ 30 ನಿಮಿಷಗಳ ಕಾಲದಲ್ಲಿ ಮಾತ್ರ, ತುಂಬಾ ಕಡಿಮೆ ಸಮಯದಲ್ಲಿ ನಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ನೋಡ್ಬೋದು. ಇಲ್ಲಿಯವರೆಗೆ ನಾವು ಮಾರುತಗಳು, ಬಿರುಗಾಳಿ ಹಾಗೂ ಚಂಡಮಾರುತಗಳ ಪರಿಕಲ್ಪನೆ ಬಗ್ಗೆ ನೋಡ್ತಾ ಹೋದ್ವಿ. ಈಗ 6ನೇ ಮತ್ತು 7ನೇ ತರಗತಿಯ ಅಧ್ಯಾಯದಲ್ಲಿ ಬರುವಂತಹ ಚಲನೆ ಮತ್ತು ದೂರದ ಅಳತೆ ಪರಿಕಲ್ಪನೆಗಳ ಬಗ್ಗೆ ನೋಡ್ತಾ ಹೋಗೋಣ. ಮೊದಲಿಗೆ ಇಲ್ಲೊಂದು ಸಮೀಕ್ಷಾ ಪ್ರಶ್ನೆ ಇದೆ. ಅಳತೆಯ ಆದರ್ಶ ಏಕಮಾನಗಳು ಏಕೆ ಅಗತ್ಯವಿದೆ? ಆಪ್ಷನ್ಸ್ ಬಂದು, ಮೊದಲನೇ ಆಪ್ಷನ್ ಅಳತೆಯ ಆದರ್ಶ ಏಕಮಾನಗಳ ಅಗತ್ಯವಿಲ್ಲ. ಎರಡನೇ ಆಪ್ಷನ್
ದೈನಂದಿನ ಜೀವನದಲ್ಲಿ ಅಳತೆಯ ಏಕಮಾನಗಳು ಏಕರೂಪವಾಗಿರುವುದಿಲ್ಲ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯ ಅಳತೆಗೆ ಅನುಗುಣವಾಗಿ ಎಲ್ಲವೂ ವಿಭಿನ್ನವಾಗಿರುತ್ತವೆ. ಮೂರನೇ ಆಪ್ಷನ್, ಅಳತೆಯ ಆದರ್ಶ ಏಕಮಾನಗಳು ನಿಖರವಾಗಿ ಹೋಲಿಸಲು ಸಹಾಯ ಮಾಡುತ್ತದೆ. ನಾಲ್ಕನೇ ಆಪ್ಷನ್, ಬಿ ಮತ್ತು ಸಿ ಎರಡೂ ಕೂಡ ಸರಿಯಾದ ಉತ್ತರ. ಸೊ ಆಪ್ಷನ್ ಡಿ, ಬಿ ಮತ್ತು ಸಿ ಎರಡೂ ಕೂಡ. ಏಕೆ ಅಂತ ನಾವು ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ಅದಕ್ಕೆ ಅನುಗುಣವಾಗಿ ಒಂದು 2 ಸ್ಟೋರಿಗಳಿದೆ. ಮೊದಲಿಗೆ ಬಾಸ ಅಡುಗಿನ ಬಗ್ಗೆ ತಿಳ್ಕೊಂತ ಹೋಗೋಣ. ಸ್ವೀಡಿಶ್ ರಾಜ ಒಬ್ಬ ಅತ್ಯಂತ ದೊಡ್ಡದಾದ ಒಂದು ವಾರ್ಶಿಪ್ ನ ನಿರ್ಮಿಸಬೇಕು ಅಂತ ಅನೇಕ ಶಿಪ್ ಬಿಲ್ಡರ್ಸ್ ನ ನೇಮಕ ಮಾಡಿರ್ತಾನೆ. ಅವರೆಲ್ಲರೂ ಕೂಡ ಸೇರಿ ಅವನ ಇಚ್ಛೆಯಂತೆ ಒಂದು ದೊಡ್ಡ ವಾರ್ಶಿಪ್ ನ ನಿರ್ಮಿಸಿ ಅದನ್ನ ಟೆಸ್ಟ್ ಮಾಡೋಣ ಅಂತ ಸಮುದ್ರದಲ್ಲಿ ಬಿಡ್ತಾರೆ. ಆದ್ರೆ ಅದು ಸ್ವಲ್ಪ ದೂರ ಮಾತ್ರ ಚಲಿಸಿ ಮುಳುಗಿ ಹೋಗತ್ತೆ. ಯಾಕಿದು ಮುಳುಗಿ ಹೋಯ್ತು ಅಂತ ರಿಸರ್ಚ್ ಮಾಡ್ತಾ ಹೋಗ್ತಾರೆ, ಏನ್ ಕಾರಣಗಳಿರ್ಬೋದು ಅಂತ. ಅದರಲ್ಲಿ ಪಟ್ಟಿ ಮಾಡಿದಂತ ಕಾರಣಗಳಲ್ಲಿ ಮೇಜರ್ ಆಗಿ ಅಂದ್ರೆ ಮುಖ್ಯವಾಗಿ ಗೊತ್ತಾಗದೇನಂದ್ರೆ, ಅಲ್ಲಿ ವರ್ಕ್ ಮಾಡಿದಂತ ಶಿಪ್ ಬಿಲ್ಡರ್ಸ್ ಎಲ್ಲರೂ ಕೂಡ ಒಂದೇ ಏಕಮಾನಗಳನ್ನು ಯೂಸ್ ಮಾಡಿಲ್ಲ, ಅಲ್ಲಿ ಬಳಕೆ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇರತ್ತೆ. ಹಾಗೆಯೇ ಇನ್ನೊಂದು ಉದಾಹರಣೆ ನೋಡಿದ್ರೆ, ನಾಸಾರವರು ಒಂದು ಮೊನ್ನೆ ಚಂದ್ರಯಾನ ರೋವರ್ ಹೋಯ್ತಲ್ಲ, ಅದೇ ರೀತಿಯಾಗಿ ಮಾರ್ಸ್ ರೋವರ್ನ ಬಿಟ್ಟಿರ್ತಾರೆ ಮಾರ್ಸ್ ಮೇಲೆ. ಅದು ಹಂತವಾಗಿ ಲ್ಯಾಂಡ್ ಮಾಡಕ್ಕೆ ಹೋದಾಗ ಅದು ಸಕ್ಸಸ್ ಆಗೋದಿಲ್ಲ, ಫೇಲ್ ಆಗುತ್ತೆ. ಇದು ಕೂಡ ಯಾಕೆ ಅಂತ ತುಂಬಾನೇ ಪ್ರಶ್ನೆ ಆಗತ್ತೆ. ಯಾಕಂದ್ರೆ ಇದರಿಂದ ಆಲ್ಮೋಸ್ಟ್ $125 ಮಿಲಿಯನ್ ಅಷ್ಟು ಅವ್ರಿಗೆ ನಷ್ಟ ಆಗಿರುತ್ತೆ. ಇದಕ್ಕೆ ರೀಸನ್ಸ್ ನ ತಿಳ್ಕೊಂತ ಹೋದ್ರೆ ಇಲ್ಲೂ ಕೂಡ ಅದೇ ಪ್ರಾಬ್ಲಮ್ ಆಗಿರುತ್ತೆ. ಸೊ ಅಲ್ಲಿ ವರ್ಕ್ ಮಾಡಿದಂತ ಸೈಂಟಿಸ್ಟ್ ಗಳೆಲ್ಲರೂ ಕೂಡ ಏಕಮಾನಗಳು ಒಂದೇ ಆಗಿ ಅಂದ್ರೆ ಆದರ್ಶ ಏಕಮಾನಗಳನ್ನ ತೆಗೆದುಕೊಂಡಿರಲ್ಲ. ಯಾವ ಫೋರ್ಸ್ ಅಲ್ಲಿ ಅದು ಅಲ್ಲಿ ಲ್ಯಾಂಡ್ ಆಗ್ಬೇಕು, ಇದ್ರಲ್ಲೆಲ್ಲೂ ಕೂಡ ತುಂಬಾ ಡಿಫ್ರೆನ್ಸ್ ಬರುತ್ತೆ. ಹಾಗೆಯೇ ನಮ್ಗೆಲ್ಲರಿಗೂ ತಿಳಿದ ಹಾಗೆ ನಾವು ಕೆಲವು ಕಡೆ ಇನ್ನೂ ಈ ಏನ್ಷಿಯಂಟ್ ಯೂನಿಟ್ ಪ್ರಾಚೀನ ಏಕಮಾನಗಳನ್ನ ಉಪಯೋಗಿಸ್ತಾ ಇದ್ದೀವಿ. ಈ ಹಿಂದಿನ ಕಾಲದಲ್ಲೆಲ್ಲ ಜನರು ಪಾದದ ಉದ್ದವನ್ನಿರ್ಬೋದು ಅಥವಾ ಬೆರಳಿನ ಅಂಗುಳವನ್ನು, ಮುಷ್ಟಿಯನ್ನು ಕಡಿಮೆ ಉದ್ದದ ಅಳತೆಗಳನ್ನಾಗಿ ಬಳಸ್ತಾ ಇದ್ರು. ಈಗ್ಲೂ ಕೂಡ ನಾವು ಕೆಲವೊಮ್ಮೆ ನೋಡ್ಬೋದು, ನಾವೆಲ್ಲಾದ್ರೂ ಹೂ ತಗೊಳಕ್ ಹೋದಾಗ ಹೂ ಮಾರುವವರು ತಮ್ಮ ಮುಂಗೈಯನ್ನು ಹೂಮಾಲೆಯ ಅಳತೆ ಅಂದ್ರೆ ಮೊಳ ಅಂತ ಹೇಳ್ತೀವಿ, ಇದನ್ನ ಏಕಮಾನವಾಗಿ ಬಳಸೋದನ್ನ ನಾವು ಕಾಣ್ತಾ ಇದ್ದೀವಿ. ಆದ್ರೆ ಅನುಕೂಲಕ್ಕೆ ಅನುಗುಣವಾಗಿ ದೇಹದ ಹಲವು ಭಾಗಗಳನ್ನು ಉದ್ದದ ಏಕಮಾನದಂತೆ ನಾವಿಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಆದ್ರೆ ನಮಗೆ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರ ದೇಹದ ಅಂಗಗಳು ಗಾತ್ರದಲ್ಲಿ ಕೊಂಚ ವ್ಯತ್ಯಾಸವನ್ನಂತೂ ಹೊಂದಿರುತ್ತೆ. ಹಾಗಾಗಿ ಇದು ಅಳತೆಯಲ್ಲಿ ಗೊಂದಲ ಉಂಟು ಮಾಡಲು ಸಾಧ್ಯವಾಗಿರುತ್ತೆ. ಹಾಗಾಗಿ ಆದರ್ಶ ಏಕಮಾನಗಳನ್ನು ಉಪಯೋಗಿಸುವುದು ಬಹಳ ಮುಖ್ಯವೆಂದು ನಾವಿಲ್ಲಿ ತಿಳಿಯಬೇಕಾಗತ್ತೆ, ಹಾಗೆ ನಾವು ತಿಳಿಸ್ಕೊಡ್ಬೇಕಾಗತ್ತೆ. ಅದರಿಂದಾಗಿ ನಾವು ಈಗ ಕೆಲವು ಕಡೆ ಎಲ್ಲ ಈ ಅಂತಾರಾಷ್ಟ್ರೀಯ ಏಕಮಾನಗಳನ್ನೇ ಬಳಸ್ತಾ ಇದ್ದೀವಿ. ಸೊ ಇಂಟರ್ನ್ಯಾಷನಲ್ ಸಿಸ್ಟಮ್ ಯೂನಿಟ್ಸ್ ಅಥವಾ SI ಯೂನಿಟ್ಸ್ ಅಂತ ಕರಿತೀವಿ. ಇಲ್ಲಿ ಕೆಲವನ್ನು ನಾವು ಪಟ್ಟಿ ಮಾಡಲಾಗಿದೆ. ಇನ್ನು ಅನೇಕ ಫಿಸಿಕಲ್ ಕ್ವಾಂಟಿಟೀಸ್ಗೆ ಈ SI ಯೂನಿಟ್ಸ್ ನ ನಾವು ಯೂಸ್ ಮಾಡ್ತಾ ಹೋಗ್ತೀವಿ. ಇಲ್ಲಿ ನೋಡೋದಾದ್ರೆ ತೂಕ ಅಂದ್ರೆ ಮಾಸ್ಗೆ ಕಿಲೋಗ್ರಾಮ್ ಅನ್ನು, ಉದ್ದ ಲೆಂತ್ಗೆ ಮೀಟರ್ ಅನ್ನು, ಸಮಯ ಟೈಮ್ಗೆ ಸೆಕೆಂಡ್ ಅನ್ನು, ಹಾಗೂ ತಾಪಮಾನ ಟೆಂಪರೇಚರ್ಗೆ ಕೆಲ್ವಿನ್ ಅನ್ನು SI ಯೂನಿಟ್ಸ್ ಅಥವಾ ಅಂತಾರಾಷ್ಟ್ರೀಯ ಏಕಮಾನಗಳಾಗಿ ಯೂಸ್ ಮಾಡ್ತೀವಿ. ಎಲ್ಲಾ ಕಡೆ ಇದನ್ನೇ ಯೂಸ್ ಮಾಡ್ತಾ ಬರ್ತಾ ಇರ್ತಾರೆ. ಇನ್ನು ಇಲ್ಲೊಂದು ಚಾಟ್ ಬಾಕ್ಸ್ ಕ್ವಶನ್ ಅನ್ನ ನೋಡೋಣ. ಒಂದು ವೇಳೆ ಭೂಮಿಯು ಚಲನೆ 1 ಸೆಕೆಂಡ್ ನಿಂತರೆ ಏನಾಗುತ್ತೆ? ಭೂಮಿಯ ಚಲನೆ 1 ಸೆಕೆಂಡ್ ನಿಂತರೆ ಏನಾಗುತ್ತೆ? ವಾಟ್ ಹ್ಯಾಪನ್ಸ್ ಇಫ್ ದ ಅರ್ತ್ ಸ್ಟಾಪ್ಸ್ ಮೂವಿಂಗ್ ಫಾರ್ ಅ ಸೆಕೆಂಡ್? ನಮ್ಮೆಲ್ಲರಿಗೂ ತಿಳಿದ ಹಾಗೆ ನಾವು ಭೂಮಿಯೊಂದಿಗೆ ಪೂರ್ವದ ಕಡೆಗೆ 800 ಮೈಲು ಅಷ್ಟು ವೇಗದಲ್ಲಿ ಚಲಿಸ್ತಿದ್ದೀವಿ ಅಂತ. ಒಂದು ವೇಳೆ ಭೂಮಿ ಸುತ್ತೋದನ್ನ ಏನಾದ್ರೂ ನಿಲ್ಸಿದ್ರೆ ನಾವೆಲ್ಲರೂ ಬದುಕಲು ಅಸಾಧ್ಯವಾಗತ್ತೆ. ಜನರೆಲ್ಲ ಆಲ್ಮೋಸ್ಟ್ ಕಿಟಕಿಯಿಂದ ಹೊರಗೆ ಹಾರ್ತಾ ಇರ್ತಾರಲ್ಲ, ಆ ರೀತಿ ಇರತ್ತಂತೆ. ಹಾಗೆ ಭೂಮಿಯ ಮೇಲೆ ಅದೊಂದು ದೊಡ್ಡ ಕೆಟ್ಟ ದಿನ ಅಂತ ನಾವು ಪರಿಗಣಿಸ್ಬೇಕಾಗತ್ತೆ. ಒಂದ್ ವೇಳೆ ನಾವು ಇದನ್ನ ಕಂಪೇರ್ ಮಾಡಿದ್ರೆ, ನಾವು ಒಂದು ಕಾರಿನಲ್ಲಿ ಸೀಟ್ ಬೆಲ್ಟ್ ಧರಿಸದೆ ಏನಾದ್ರೂ ಚಲಿಸ್ಬೇಕಾದ್ರೆ ಯಾವುದಾದ್ರೂ ಅಪಘಾತವಾದಾಗ ಎಷ್ಟು ದೊಡ್ಡ ಅನಾಹುತವಾಗುತ್ತೆ, ಅಷ್ಟು ಭಯಂಕರವಾಗಿ ಇದು ಇರುತ್ತೆ ಅಂತ ಹೇಳಬಹುದಾಗಿದೆ. ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನ ನೋಡೋಣ. ಹಾಗಾದ್ರೆ ವಿಶ್ವದಲ್ಲಿರುವ ಎಲ್ಲಾ ವಸ್ತುಗಳು ಚಲನೆಯಲ್ಲಿವೆಯೇ? ಫಾರ್ ಆಲ್ ಥಿಂಗ್ಸ್ ಇನ್ ದ ಯೂನಿವರ್ಸ್ ಇನ್ ಮೋಷನ್ ಅಂತ ನೋಡ್ತಾ ಹೋದ್ರೆ ಹೌದು ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ವಿಶ್ವದಲ್ಲಿ ನಮ್ಗೆಲ್ಲ ತಿಳಿದ ಹಾಗೆ ಎಲ್ಲವೂ ಚಲನೆಯಲ್ಲಿರುತ್ತೆ. ಯಾಕಂದ್ರೆ ಬಹಳಷ್ಟು ಬಲಗಳು ವಿಶ್ವದಲ್ಲಿ ಅಸ್ತಿತ್ವದಲ್ಲಿದೆ.
ಅವುಗಳಲ್ಲಿ ಗುರುತ್ವಾಕರ್ಷಣ ಬಲ ಮತ್ತು ವಿದ್ಯುತ್ಕಾಂತೀಯ ಬಲವೇನಿದೆ, ಇವು ದೊಡ್ಡ ವಸ್ತುಗಳನ್ನು ಸಹ ಚಲನೆಯಲ್ಲಿರುವಂತೆ ಖಚಿತಪಡಿಸಿಕೊಳ್ಳುತ್ತಂತೆ. ಹಾಗಾಗಿ ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ, ನಾವು ಒಂದು ಉಲ್ಲೇಖ ಚೌಕಟ್ಟನ್ನ ತಗೊಂಡ್ರೆ ಅದರ ಆಧಾರದ ಮೇಲೆ ನಾವು ಎಲ್ಲಾ ವಸ್ತುಗಳು ಚಲನೆಯಲ್ಲಿವೆ ಎಂಬುದನ್ನ ಹೇಳಬಹುದಾಗಿದೆ. ಸೊ ಈಗಾಗ್ಲೇ ಗೊತ್ತಾಗಿದೆ ನಮ್ಗೆ. ಸೊ ಯಾವುದೇ ಒಂದು ವಸ್ತು ಚಲಿಸಬೇಕಾದ್ರೆ ಅದಕ್ಕೆ ಬಲ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಹಾಗಾದ್ರೆ ಬಲ ಅಂದ್ರೆ ಏನು ಅಂತ ನೋಡಿದ್ರೆ, ತಳ್ಳುವಿಕೆ ಅಥವಾ ಎಳೆಯುವಿಕೆಯನ್ನು ನಾವು ಬಲ ಎಂದು ವ್ಯಾಖ್ಯಾನಿಸಬಹುದಾಗಿದೆ. ಇಲ್ಲಿ ಅದರಲ್ಲಿ ಬಹಳಷ್ಟು ವಿಧಗಳನ್ನು ಕೂಡ ನಾವು ನೋಡಬಹುದಾಗಿದೆ. ಇಲ್ಲಿ ನಾವು ಸಂಪರ್ಕ ಬಲಗಳು ಮತ್ತು ಸಂಪರ್ಕ ರಹಿತ ಬಲಗಳ ಬಗ್ಗೆ ತಿಳಿತಾ ಹೋದಾಗ, ಸಂಪರ್ಕ ಬಲಗಳು ಅಂದರೆ ಕಾಂಟ್ಯಾಕ್ಟ್ ಫೋರ್ಸಸ್ ವಸ್ತುಗಳು ಪರಸ್ಪರ ಸಂಪರ್ಕದಲ್ಲಿರುವಾಗ ಅನ್ವಯಿಸುವಂತ ಬಲವನ್ನು ನಾವು ಸಂಪರ್ಕ ಬಲ ಅಂತ ಕರಿತೀವಿ. ಇಲ್ಲಿ ಒಂದು ಉದಾಹರಣೆ ನೋಡಬಹುದು. ಒಬ್ಬ ಹುಡುಗ ಒಂದು ಟ್ರಾಲಿಯನ್ನ ತಳ್ತಾ ಇದ್ದಾನೆ, ಅದಕ್ಕೆ ತನ್ನ ಬಲವನ್ನ ಇಲ್ಲಿ ಹಾಕಿದಾನೆ, ಹಾಗಾಗಿ ಅದು ಚಲಿಸಿದೆ. ಸೊ ಈ ಎರಡೂ ವಸ್ತುಗಳು ಇಲ್ಲಿ ನಮಗೆ ಸಂಪರ್ಕದಲ್ಲಿದೆ. ಇನ್ನೊಂದು ನಾನ್ ಕಾಂಟ್ಯಾಕ್ಟ್ ಫೋರ್ಸ್, ಸಂಪರ್ಕ ರಹಿತ ಬಲಕ್ಕೆ ಬಲಗಡೆಯಲ್ಲಿರುವಂತ ಒಂದು ಉದಾಹರಣೆ ತಗೊಳ್ಳೋಣ. ಇದು ತುಂಬಾ ಸುಪ್ರಸಿದ್ಧವಾದಂತ ಉದಾಹರಣೆ. ಸೊ ನ್ಯೂಟನ್ ಎಂಬ ವಿಜ್ಞಾನಿ ತಾನು ಲೀಜರ್ ಅಲ್ಲಿದ್ದಾಗ ಒಂದು ಆಪಲ್ ಟ್ರೀ ಕೆಳಗಡೆ ಹೋಗಿ ಒಂದು ಪುಸ್ತಕವನ್ನ ಓದ್ತಾ ಇರೋದು ನಮ್ಗೆಲ್ಲ ಗೊತ್ತು. ಆಗ ಒಂದು ಆಪಲ್ ಅವನ ಮೇಲೆ ಬೀಳುತ್ತೆ. ಇದರಿಂದಾಗಿ ನಮಗೆ ಗ್ರಾವಿಟೇಷನಲ್ ಫೋರ್ಸ್ ಇಂಟ್ರೊಡ್ಯೂಸ್ ಆಯ್ತು ಅನ್ನೋದು ಕೂಡ ಗೊತ್ತಾಗಿದೆ. ಇದು ಕೂಡ ಒಂದು ನಾನ್ ಕಾಂಟ್ಯಾಕ್ಟ್ ಫೋರ್ಸ್ಗೆ ಉದಾಹರಣೆ ಅಂತ ನಾವು ತಗೋಬಹುದು. ಅಂದ್ರೆ ಒಂದು ವಸ್ತುವಿನೊಂದಿಗೆ ಭೌತಿಕವಾಗಿ ಸಂಪರ್ಕಕ್ಕೆ ಬರದೆ ಅದರ ಮೇಲೆ ಕಾರ್ಯನಿರ್ವಹಿಸುವ ಶಕ್ತಿಯನ್ನು ಅಥವಾ ಬಲವನ್ನು ನಾವು ಸಂಪರ್ಕ ರಹಿತ ಬಲ ಅಂತ ಕರಿಬಹುದಾಗಿದೆ. ಹಾಗಾದ್ರೆ ವಸ್ತುವು ನಿಶ್ಚಲ ಸ್ಥಿತಿಯಲ್ಲಿದ್ರೆ ಯಾವ ಬಲವೂ ಅದರ ಮೇಲೆ ಪ್ರಯೋಗವಾಗುತ್ತಿಲ್ಲ ಅಂತ ಅರ್ಥನಾ? ಇಲ್ಲ. ಯಾಕಂದ್ರೆ ಇಲ್ಲೂ ನಾವು ಒಂದು ಉದಾಹರಣೆ ನೋಡ್ಬೋದು. ನಾನೊಂದು ಮೇಜನ್ನ ತಗೊಂಡಿದ್ದೀನಿ, ಅದರ ಮೇಲೆ ಒಂದು ಪೆಟ್ಟಿಗೆಯನ್ನು ಈ ರೀತಿಯಾಗಿ ಇಟ್ಟಿದ್ದೀವಿ. ಇದನ್ನ ನಾನು ಎಡಕ್ಕೆ ಅಥವಾ ಬಲಕ್ಕೆ ನಾವು ಬಲ ಪ್ರಯೋಗಿಸಿದರೆ ಅದು ಚಲಿಸುತ್ತೆ, ಗೊತ್ತು. ಆದ್ರೆ ಅಲ್ಲಿ ಯಾಕೆ ಸ್ಥಿರ ಸ್ಥಿತಿಯಲ್ಲಿದೆ ಅಥವಾ ನಿಶ್ಚಲ ಸ್ಥಿತಿಯಲ್ಲಿದೆ ಅಂದರೆ, ಇಲ್ಲಿ ನಾವು ನೋಡೋ ರೀತಿಯಲ್ಲಿ ಇಲ್ಲಿ ಮೇಲಿಂದ ಕೂಡ ಅದಕ್ಕೆ ಒಂದು ಬಲ ಪ್ರಯೋಗವಾಗುತ್ತಿದೆ, ಅದರ ವಿರುದ್ಧವಾಗಿ ಕೂಡ ಒಂದು ಬಲ ಪ್ರಯೋಗವಾಗುತ್ತಿದೆ. ಇವೆರಡೂ ಕೂಡ ಸಮಬಲಗಳಾಗಿ ಇರುತ್ತೆ. ಸೊ ಇಲ್ಲಿ ನಮಗ್ ಗೊತ್ತಾಗೋದೇನಂದ್ರೆ, ಒಂದು ವಸ್ತುವು ಚಲಿಸುವಂತೆ ಮಾಡಲು ಅಲ್ಲಿ ಅಸಂತುಲಿತ ಬಲವು ಅಂದ್ರೆ ಅನ್ಬ್ಯಾಲೆನ್ಸ್ಡ್ ಫೋರ್ಸ್ ಅನ್ನೋದು ಅದರ ಮೇಲೆ ಪ್ರಯೋಗವಾಗಬೇಕಾಗತ್ತೆ. ಒಂದು ವೇಳೆ ಎರಡು ಸಮ ಬಲಗಳು ಇಲ್ಲಿ ತೋರಿಸಿರೋ ಹಾಗೆ ವಿರುದ್ಧ ದಿಕ್ಕಿನಲ್ಲಿ ಪ್ರಯೋಗವಾದಾಗ ಅವು ಸಂತುಲಿತವಾಗುತ್ತವೆ, ಅಂದ್ರೆ ಬ್ಯಾಲೆನ್ಸ್ಡ್ ಆಗತ್ತೆ. ಅಂತಹ ಬಲಗಳನ್ನ ನಾವು ಸಂತುಲಿತ ಬಲಗಳು ಅಂತ ಕರಿಬಹುದು. ಇಲ್ಲಿ ನೆಟ್ ಫೋರ್ಸ್ ಏನಿರುತ್ತೆ ಅದು ಶೂನ್ಯ ಅಂದ್ರೆ 0 ಆಗತ್ತೆ. ಹಾಗಾಗಿ ಆ ವಸ್ತುವು ನಿಶ್ಚಲ ಸ್ಥಿತಿಯಲ್ಲಿರುತ್ತೆ ಅಂತ ಹೇಳಬಹುದಾಗಿದೆ. ಹಾಗಾದ್ರೆ ಈಗಾಗ್ಲೇ ಗೊತ್ತಿದೆ, ಬಲ ಅನ್ನೋದು ನಾವು ಪ್ರಯೋಗಿಸಿದಾಗ ಅಲ್ಲಿ ಆ ವಸ್ತುವು ಚಲಿಸುತ್ತದೆ ಅಂತ. ಹಾಗೆ ಅದರ ರಿಲೇಶನ್ಶಿಪ್ ಹೇಗಿದೆ ಅನ್ನೋದು ಈ ಉದಾಹರಣೆಯಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಒಬ್ಬ ಹುಡುಗ ಬೌಲಿಂಗ್ ಆಟವನ್ನ ಆಡ್ತಾ ಇದ್ದಾನೆ. ಮೊದಲಿಗೆ ಅವನು ತನ್ನ ಬಲವನ್ನು ಈ ಚೆಂಡಿನ ಮೇಲೆ ಪ್ರಯೋಗಿಸಿದ್ದಾನೆ, ಹಾಗಾಗಿ ಚೆಂಡು ಇಲ್ಲಿ ಚಲನೆಯಲ್ಲಿದೆ. ಅದು ಹೋಗಿ ತನ್ನ ಬಲವನ್ನು ಆ ಪಾನ್ಸ್ ಮೇಲೆ ಹಾಕಿದ್ದ ಕಾರಣ ಪಾನ್ಸ್ಗಳು ಕೂಡ ಬಿದ್ದು ಚಲನೆಯಲ್ಲಿ ಆಗುತ್ತದೆ. ಹಾಗಾದ್ರೆ ಒಂದು ವಸ್ತುವು ನಿಶ್ಚಲ ಸ್ಥಿತಿಯಲ್ಲಿದೆ ಅಥವಾ ಚಲನೆಯ ಸ್ಥಿತಿಯಲ್ಲಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗತ್ತೆ? ಹೌ ಡು ವಿ ನೋ ಇಫ್ ಅನ್ ಆಬ್ಜೆಕ್ಟ್ ಇಸ್ ಇನ್ ಸ್ಟೇಟ್ ಆಫ್ ರೆಸ್ಟ್ ಆರ್ ಇನ್ ಅ ಸ್ಟೇಟ್ ಆಫ್ ಮೋಷನ್ ಅಂತ ನಾವು ನೋಡ್ತಾ ಹೋಗೋಣ. ಇದಕ್ಕೆ ನಮ್ಗೆ ಇಲ್ಲೊಂದು ಚಿಕ್ಕ ವಿಡಿಯೋ ಇದೆ. ಇಲ್ಲಿ ನಾವು ನೋಡಬಹುದು, ಒಬ್ಬ ಹುಡುಗ ತನ್ನ ಪ್ರಯಾಣವನ್ನು ಟ್ರೈನ್ ನಲ್ಲಿ ಮಾಡ್ತಾ ಇದ್ದಾನೆ. ಆಗ ತನ್ನ ಸುತ್ತ ಇರುವಂತ ಪ್ಯಾಸೆಂಜರ್ಸ್, ತನ್ನ ಕೋ ಪ್ಯಾಸೆಂಜರ್ಸ್ ನ ನೋಡಿದಾಗ, ಪ್ರಯಾಣಿಕರನ್ನ ನೋಡಿದಾಗ ಅವರೆಲ್ಲರೂ ಕೂಡ ನಿಶ್ಚಲ ಸ್ಥಿತಿಯಲ್ಲಿದ್ದಾರೆ ಅಂತ ಅವನಿಗೆ ಅನಿಸ್ತಾ ಇದೆ. ಆದ್ರೆ ಅದು ಆ ಟ್ರೈನ್ ಮಾತ್ರ ಮೂವ್ ಆಗ್ತಾ ಇದೆ. ನಂತರ ತಾನು ಎಲ್ಲಿ ಇಳ್ಕೋಬೇಕೋ ಅಂತ ಸ್ಟೇಷನ್ ಬಂದಿದೆ. ಹಾಗಾಗಿ ಅವನು ಆ ಟ್ರೈನಿನಿಂದ ಇಳಿದು ಪ್ಲಾಟ್ಫಾರ್ಮ್ ಮೇಲೆ ಬಂದಿದ್ದಾನೆ. ಈಗ ಪ್ಲಾಟ್ಫಾರ್ಮ್ ಮೇಲೆ ನಿಂತು ನೋಡಿದಾಗ ಆ ಟ್ರೈನ್ ಮೂವ್ ಆಗ್ತಿದೆ, ಹಾಗಾಗಿ ಆ ಪ್ಯಾಸೆಂಜರ್ಸ್ ಕೂಡ ಮೂವ್ ಆಗ್ತಿದ್ದಾರೆ ಅಂತ ಅವನು ಅನ್ಕೊಂತಾನೆ. ಆದ್ರೆ ಈಗ ಒಟ್ಟಾರೆಯಾಗಿ ನಾನು ಭೂಮಿಯನ್ನ
ಏನಾದ್ರೂ ಉಲ್ಲೇಖ ಚೌಕಟ್ಟಾಗಿ ತಗೊಂಡ್ರೆ ಈ ಎಲ್ಲವೂ ಕೂಡ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಟ್ರೈನ್ ಆಗಿರ್ಬೋದು, ಅದರಲ್ಲಿ ಇದ್ದಂತ ಪ್ರಯಾಣಿಕರಾಗಿರ್ಬೋದು, ಎಲ್ಲರೂ ಕೂಡ ಚಲನೆಯಲ್ಲಿದೆ ಅಂತ ಹೇಳಬಹುದು. ಯಾಕಂದ್ರೆ ಭೂಮಿಯು ಕೂಡ ಚಲನೆಯಲ್ಲಿ ಇಲ್ಲಿ ಇರೋದನ್ನ ನಾವು ಗಮನಿಸಿದ್ದೀವಿ. ಸೊ ಹಾಗಾಗಿ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಯಾವುದೇ ಒಂದು ಸನ್ನಿವೇಶ ತಗೊಂಡ್ರು ಅದರ ಉಲ್ಲೇಖದ ಚೌಕಟ್ಟಿನ ಆಧಾರದ ಮೇಲೆ ನಾವು ಆ ವಸ್ತುವು ನಿಶ್ಚಲ ಸ್ಥಿತಿಯಲ್ಲಿದೆಯಾ ಅಥವಾ ಚಲನೆಯ ಸ್ಥಿತಿಯಲ್ಲಿದೆಯಾ ಅಂತ ನಾವು ನೋಡ್ತಾ ಹೋಗ್ಬೋದು. ಅದಕ್ಕೆ ಇಲ್ಲಿ 2 ಉದಾಹರಣೆಗಳನ್ನ ನೋಡಬಹುದಾಗಿದೆ. ಮೊದಲನೇ ಉದಾಹರಣೆ ಬಂದು ಒಬ್ಬ ಪ್ರಯಾಣಿಕ ಬಸ್ಸಿನಲ್ಲಿ ಚಲಿಸ್ತಾ ಇರೋದು. ಇಲ್ಲಿ ಮೊದಲಿಗೆ ನಾನು ಬಸ್ಸಿಗೆ ಹೋಲಿಸಿದರೆ ಅವನು ಸ್ಟೇಟ್ ಆಫ್ ರೆಸ್ಟ್ ಅಂದ್ರೆ ನಿಶ್ಚಲತೆಯ ಸ್ಥಿತಿಯಲ್ಲಿ ಇದ್ದಾನೆ. ಅದೇ ರಸ್ತೆಗೆ ಹೋಲಿಸಿದರೆ ಅವನು ಚಲನೆಯ ಸ್ಥಿತಿಯಲ್ಲಿ ಇರ್ತಾನೆ. ಅದೇ ರೀತಿ ಎರಡನೇ ಉದಾಹರಣೆಯಲ್ಲಿ ಆಟದ ಮೈದಾನದಲ್ಲಿ ಒಬ್ಬ ಹುಡುಗ ನಿಂತಿರ್ತಾನೆ ಅನ್ನೋ ಸನ್ನಿವೇಶ. ಇಲ್ಲಿ ಮೈದಾನಕ್ಕೆ ನಾವು ಹೋಲಿಸಿದರೆ ಅವನು ಮತ್ತೆ ನಿಶ್ಚಲ ಸ್ಥಿತಿಯಲ್ಲಿರ್ತಾರೆ. ಆದರೆ ಚಂದ್ರ ಅಥವಾ ಗ್ರಹಕ್ಕೆ ನಾವೇನಾದ್ರೂ ಹೋಲಿಸಿದರೆ ಅವನು ಚಲನೆಯ ಸ್ಥಿತಿಯಲ್ಲಿ ಇದ್ದಾನೆ. ಹಾಗಾಗಿ ಉಲ್ಲೇಖದ ಚೌಕಟ್ಟಿನ ಆಧಾರದ ಮೇಲೆ ನಾವು ಆ ವಸ್ತುವಿನ ಸ್ಥಿತಿಯನ್ನು ಪರಿಗಣಿಸಬಹುದಾಗಿದೆ. ಇಷ್ಟೊತ್ತು ನಾವು ಚಲನೆ ಬಗ್ಗೆ ನೋಡ್ತಾ ಬಂದ್ವಿ. ಹಾಗಾದ್ರೆ ಚಲನೆಯನ್ನು ಹೇಗೆ ವ್ಯಾಖ್ಯಾನಿಸಬಹುದು ಅಂತ ನೋಡ್ತಾ ಹೋದ್ರೆ, ಯಾವುದೇ ವಸ್ತುವು ತನ್ನ ಸಮಯದೊಂದಿಗೆ ಆ ವಸ್ತುವಿನಲ್ಲಿ ಸ್ಥಾನ ಬದಲಾವಣೆಯನ್ನು ಉಂಟು ಮಾಡಿಕೊಂಡ್ರೆ ಅದು ಚಲನೆಯಲ್ಲಿದೆ ಅಂತ ಹೇಳಬಹುದಾಗಿದೆ. ಚೇಂಜ್ ಆಫ್ ಪೊಸಿಷನ್ ಆಫ್ ಎನ್ ಆಬ್ಜೆಕ್ಟ್ ವಿತ್ ರೆಸ್ಪೆಕ್ಟ್ ಟು ದಟ್ ಟೈಮ್. ಚಲನೆಯಲ್ಲೂ ಕೂಡ ಅನೇಕ ವಿಧಗಳು ಇದೆ ಅನ್ನೋದು ನಮ್ಗೆಲ್ಲ ತಿಳಿದಿದೆ. ಇಲ್ಲಿ ಕೆಲವು ವಿಧಗಳನ್ನ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಹೋಗೋಣ. ಮೊದಲಿಗೆ ಏಕರೂಪ ಮತ್ತು ಏಕರೂಪವಲ್ಲದ ಚಲನೆ, ಯೂನಿಫಾರ್ಮ್ ಮತ್ತೆ ನಾನ್ ಯೂನಿಫಾರ್ಮ್ ಮೋಷನ್ ನೋಡೋಣ. ಹಾಗೆ ಸರಳ ರೇಖೆಯ ಮತ್ತು ವಕ್ರ ರೇಖೆಯ ಚಲನೆ ಬಗ್ಗೆ ತಿಳ್ಕೊಳ್ಳೋಣ. ಪರಿಭ್ರಮಣೆಯ ಚಲನೆ ಮತ್ತು ವೃತ್ತೀಯ ಚಲನೆ ಹಾಗೂ ಆಂದೋಲಕ ಚಲನೆಯ ಬಗ್ಗೆ ತಿಳಿಯತಾ ಹೋಗೋಣ. ಮೊದಲಿಗೆ ಸರಳ ರೇಖೆಯ ಮತ್ತು ವಕ್ರ ರೇಖೆಯ ಚಲನೆ, ರೆಕ್ಟಿಲಿನಿಯರ್ ಅಂಡ್ ಕರ್ವಿಲಿನಿಯರ್ ಮೋಷನ್ ಅಂತ ತಗೊಂಡ್ರೆ, ಇಲ್ಲಿ ನಾನು ಒಂದು ಉದಾಹರಣೆಗೆ ಒಂದು ಚಕ್ರವನ್ನು ತಗೊಂಡಿದ್ದೀನಿ. ಈ ಚಕ್ರವನ್ನು ನಾನು ಒಂದು ಸಮತಟ್ಟಾದ ಮೇಲ್ಮೈ ಮೇಲೆ ಈ ರೀತಿಯಾಗಿ ನಾನು ಅದನ್ನ ಸರಳ ರೇಖೆಯಲ್ಲಿ ಚಲಿಸುವಂತೆ ಮಾಡಿದಾಗ ಅಂತಹ ಚಲನೆಯನ್ನು ನಾನು ಸರಳ ರೇಖೀಯ ಚಲನೆ ಅಂತ ಪರಿಗಣಿಸಬಹುದು. ಅಂದ್ರೆ ಯಾವುದೇ ಒಂದು ವಸ್ತುವು ಸರಳ ರೇಖೆಯ ಮಾರ್ಗದಲ್ಲಿ ಚಲಿಸಿದರೆ ಅದನ್ನ ನಾನು ಸರಳ ರೇಖೆಯ ಚಲನೆಗೆ ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಅದೇ ಚಕ್ರವನ್ನ ನಾನು ವಕ್ರ ಮೇಲ್ಮೈ ಮೇಲೆ ಈ ರೀತಿ ಚಲಿಸಲು ಬಿಟ್ಟಾಗ ಅದನ್ನ ವಕ್ರ ರೇಖೆಯ ಚಲನೆ ಅಂತ ಪರಿಗಣಿಸ್ತೀವಿ. ಇನ್ನು ಆಂದೋಲಕ ಚಲನೆ, ಆಕ್ಸಿಲೇಟರಿ ಮೋಷನ್ಗೆ ಇಲ್ಲಿ ನಾನೊಂದು ಸ್ಪ್ರಿಂಗ್ ಅನ್ನ ಉದಾಹರಣೆಯಾಗಿ ತಗೊಂಡಿದ್ದೀನಿ. ಈಗ ಅದು ಸ್ಥಿರ ಸ್ಥಾನದಲ್ಲಿ ಇದೆ. ಈಗ ನಾನು ಎರಡೂ ಕಡೆಯಿಂದ ಅದರ ಮೇಲೆ ಬಲ ಪ್ರಯೋಗ ಮಾಡಿದ್ದಲ್ಲಿ ಅದು ಈ ರೀತಿ ಎಕ್ಸ್ಪ್ಯಾಂಡ್ ಆಗ್ತಿರುತ್ತೆ. ಸಂಕುಚ ಮತ್ತೆ ತಗೊಳ್ತಾ ಇದೆ, ಎಕ್ಸ್ಪ್ಯಾಂಡ್ ಅಂಡ್ ರಿಲ್ಯಾಕ್ಸೇಷನ್ ಆಗ್ತಿದೆ. ಅಂದ್ರೆ ತನ್ನ ಸ್ಥಿರ ಸ್ಥಾನದಿಂದ ಅದು ಅತ್ತ ಇತ್ತ ಚಲಿಸ್ತಾ ಇದೆ. ಸೊ ಯಾವುದೇ ಒಂದು ವಸ್ತುವು ತನ್ನ ಸ್ಥಿರ ಸ್ಥಾನದಿಂದ ಅತ್ತ ಇತ್ತ ಚಲಿಸೋದನ್ನ ನಾವು ಆಂದೋಲಕ ಚಲನೆ ಅಂತ ಕರಿಬಹುದಾಗಿದೆ. ಇದಕ್ಕೆ ನಮ್ಮ ಗಡಿಯಾರದ ಲೋಲಕ ಅಂದ್ರೆ ಸಿಂಪಲ್ ಪೆಂಡುಲಮ್ದು ಕೂಡ ಒಂದು ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಇನ್ನು ಪರಿಭ್ರಮಣೆ ಮತ್ತು ವೃತ್ತೀಯ ಚಲನೆಯನ್ನು ನೋಡ್ತಾ ಹೋದ್ರೆ, ರೊಟೇಟರಿ ಅಂಡ್ ಸರ್ಕ್ಯುಲರ್ ಮೋಷನ್ಗೆ ಇಲ್ಲಿ ಒಂದು ಉದಾಹರಣೆಗೆ ಫ್ಯಾನಿನ ಬ್ಲೇಡ್ಗಳನ್ನ ತಗೊಂಡಿದ್ದೀನಿ. ಈ ಫ್ಯಾನಿನ ಬ್ಲೇಡ್ಗಳು ಅಕ್ಷದಲ್ಲಿಯೇ ಈ ರೀತಿ ಚಲಿಸುವುದರಿಂದ ಇದು ಒಂದು ಪರಿಭ್ರಮಣೆಯ ಚಲನೆ ಅಂತ ತಗೊಂತೀವಿ. ಆದ್ರೆ ಇದೇ ಉದಾಹರಣೆಯಲ್ಲಿ ಯಾವ್ದಾದ್ರು ಒಂದು ಬ್ಲೇಡಿಗೆ ಈ ರೀತಿಯಾಗಿ ನಾನು ಒಂದು ಬಿಂದುವನ್ನ ತಗೊಂಡು ಆ ಬಿಂದುವಿನ ಚಲನೆಯನ್ನು ಗಮನಿಸಿದಾಗ ಅದು ವೃತ್ತಾಕಾರದಲ್ಲಿ ಈ ರೀತಿ ವೃತ್ತ ಮಾರ್ಗದಲ್ಲಿ ಚಲಿಸುತ್ತಿರೋದನ್ನ ನಾವು ಗಮನಿಸಬಹುದು. ಇದನ್ನ ನಾವು ವೃತ್ತೀಯ ಚಲನೆಗೆ ಉದಾಹರಣೆಯಾಗಿ ಪರಿಗಣಿಸಬಹುದಾಗಿದೆ. ಇನ್ನು ಅನೇಕ ಉದಾಹರಣೆಗಳನ್ನು ನಾವು ದಿನನಿತ್ಯ ಜೀವನದಲ್ಲೂ ಕೂಡ ನೋಡಬಹುದು. ನಾವೆಲ್ಲ ಜಾತ್ರೆಗಳಲ್ಲಿ ನೋಡ್ತಾ ಇರ್ತೀವಿ. ಸೊ ಈ ಜೈಂಟ್ ವೀಲ್ಸ್ ಅಂತ ಏನಿದೆ, ಇದು ಒಂದು ಉದಾಹರಣೆ ಆಗತ್ತೆ ಪರಿಭ್ರಮಣೆ ಹಾಗೂ ವೃತ್ತೀಯ ಚಲನೆಗೆ. ಈಗ ಈ ದೊಡ್ಡ ವೀಲ್, ಅದನ್ನ ಸಪೋರ್ಟ್ ಮಾಡ್ತಿರೋಂತ ವೀಲು ಅದೇ ನಕ್ಷದಲ್ಲಿ ತಿರುಗೋದ್ರಿಂದ ಅದನ್ನ ನಾವು ಪರಿಭ್ರಮಣೆ ಅಂತ ತಗೋಬಹುದು. ಆದ್ರೆ ನಾವು ಕುತ್ಕೊಳ್ಳೋ ಅಂತ ಈ ಕಂಪಾರ್ಟ್ಮೆಂಟ್ಸ್ ಏನಿದೆ, ಇವೆಲ್ಲ ಕೂಡ ವೃತ್ತೀಯ ಚಲನೆಯಲ್ಲಿ ಇರುತ್ತೆ.
ಇನ್ನು ನಾವು ಏರೋಪ್ಲೇನ್ ಪ್ರೊಪೆಲೆಂಟ್ ಅಂತ ನೋಡಿದ್ರೆ ಅದು ಕೂಡ ಆಕ್ಚುಲಿ ಒಂದು ಪರಿಭ್ರಮಣೆಯ ಚಲನೆ ಆಗತ್ತೆ. ಹಾಗೆ ವಾಹನಗಳ ಚಕ್ರಗಳು ಪರಿಭ್ರಮಣೆಯ ಚಲನೆಯಲ್ಲಿ ಹೋಗುತ್ತೆ. ಹಾಗೆ ನಾವು ಏನಾದ್ರೂ ಸ್ಕ್ರೂನ ಫಿಟ್ ಮಾಡ್ಬೇಕಾದ್ರೆ ಅದು ರೊಟೇಟ್ ಆಗ್ತಾ ಇರತ್ತೆ. ಅದು ಕೂಡ ನಮ್ಗೆ ಪರಿಭ್ರಮಣೆಯ ಉದಾಹರಣೆಯನ್ನು ತಗೋಬಹುದು. ಇನ್ನು ನಮ್ಗೆಲ್ಲ ಗೊತ್ತಿದೆ, ನಾವು ಈ ಗೋಲಿ ಪ್ಲೇಟ್ ಅನ್ನ ನೋಡಿರ್ತೀವಿ. ಇದರಲ್ಲಿ ನಾನು ಯಾವ್ದಾದ್ರು ಒಂದು ಗೋಲಿಯನ್ನು ಆ ವೃತ್ತಾಕಾರದಲ್ಲಿರುವಂತಹ ಡಿಸ್ಕ್ ನಲ್ಲಿ ಏನಾದ್ರೂ ಈ ರೀತಿ ಚಲಿಸಲು ಬಿಟ್ಟಾಗ ಅದು ಕೂಡ ಒಂದು ವೃತ್ತಾಕಾರದಲ್ಲಿ ಚಲಿಸಿರೋದ್ರಿಂದ ಇದನ್ನ ವೃತ್ತೀಯ ಚಲನೆಗೆ ನಾನು ಉದಾಹರಣೆಯಾಗಿ ಕೊಡಬಹುದು. ಅದೇ ರೀತಿ ಇಲ್ಲಿ ನಾನೊಂದು ಚಿಕ್ಕ ಆಟಿಕೆಯನ್ನು ತಗೊಂಡಿದ್ದೀನಿ. ಈ ಆಟಿಕೆಯನ್ನು ನಾನು ವೃತ್ತ ಮಾರ್ಗದಲ್ಲಿ ಚಲಿಸಲು ಬಿಟ್ಟಾಗ ಇದನ್ನು ಕೂಡ ನಾನು ವೃತ್ತೀಯ ಚಲನೆಗೆ ಉದಾಹರಣೆ ಅಂತ ತೆಗೆದುಕೊಳ್ಳಬಹುದಾಗಿದೆ. ಇನ್ನು ಈಗ ಚಲನೆ ಮತ್ತೆ ಅವುಗಳ ವಿಧಗಳನ್ನ ನೋಡ್ತಾ ಬಂದ್ವಿ. ಹಾಗಾದ್ರೆ ಚಲಿಸಬೇಕಾದ್ರೆ ಅಂತರವನ್ನ ಅದನ್ನ ಕವರ್ ಮಾಡೋದು ನಮ್ಗೆ ಗೊತ್ತಿದೆ. ಅದನ್ನ ನಾವು ದೂರ ಅಂತೀವಿ. ಹಾಗೆ ಸ್ಥಾನಪಲ್ಲಟ ಕೂಡ ಇರತ್ತೆ. ದೂರ ಮತ್ತು ಸ್ಥಾನಪಲ್ಲಟ ಅಂದ್ರೆ ಏನು, ಅವುಗಳ ಡಿಫ್ರೆನ್ಸ್ ಏನು ಅಂತ ಇಲ್ಲಿ ನಾವು ನೋಡ್ತಾ ಹೋಗ್ಬೋದು. ಇಲ್ಲಿ ನಮಗೆ 2 ಬಿಂದುಗಳನ್ನ ನಾವು ಕಾಣಬಹುದು. ಬಿಂದು ಎ ನ ನಾನು ಆರಂಭಿಕ ಬಿಂದುವಾಗಿ, ಬಿ ನ ನಾನು ಅಂತ್ಯ ಬಿಂದುವಾಗಿ ಪರಿಗಣಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕಾರನ್ನು ಈ ಮಾರ್ಗವಾಗಿ ಆರಂಭಿಕ ಬಿಂದುವಿಂದ ಅಂತ್ಯ ಬಿಂದುವಿಗೆ ಚಲಿಸಲು ಈ ರೀತಿ ಬಿಡ್ತಾ ಇದ್ದೀವಿ. ಈಗ ಆ ಮಾರ್ಗದಲ್ಲಿ ಕಪ್ಪು ಬಣ್ಣ ಪಟ್ಟಿ ಏನಿದೆ ಆ ಮಾರ್ಗದ ಮೂಲಕ ಆ ಕಾರು ಆರಂಭಿಕ ಬಿಂದುವಿನಿಂದ ಅಂತ್ಯ ಬಿಂದುವಿಗೆ ಚಲಿಸಿದೆ. ಈಗ ಇದೇ ಕಾರನ್ನು ನಾನು ಮತ್ತೆ ವಾಪಸ್ಸು ಅಂತ್ಯ ಬಿಂದುವಿನಿಂದ ಆರಂಭಿಕ ಬಿಂದುವಿಗೆ ಚಲಿಸಲು ಇನ್ನೊಂದು ಮಾರ್ಗವಾಗಿ ಈ ರೀತಿ ತೋರಿಸಿರುವಂತೆ ಚಲಿಸಲು ಬಿಡುತ್ತೇನೆ. ಈಗ ಈ 2 ಸನ್ನಿವೇಶಗಳಲ್ಲಿ ಮೊದಲನೇ ಸನ್ನಿವೇಶದಲ್ಲಿ ಕಾರು ಆರಂಭಿಕದಿಂದ ಅಂತ್ಯ ಬಿಂದುವಿಗೆ ಏನು ಒಟ್ಟಾರೆ ಅಂತರ ಅದು ಚಲಿಸುತ್ತೆ, ಈ ಬ್ಲಾಕ್ ಪಟ್ಟಿ ಏನಿದೆ ಆ ಅಂತರವನ್ನ ನಾವು ಒಟ್ಟು ಅಂತರವನ್ನು ನಾವು ದೂರ ಅಂತ ಪರಿಗಣಿಸ್ಬೇಕಾಗತ್ತೆ. 2ನೇ ಸನ್ನಿವೇಶದಲ್ಲಿ ಅಂತ್ಯ ಬಿಂದುವಿನಿಂದ ಆರಂಭಿಕ ಬಿಂದುವಿಗೆ ಅದು ಚಲಿಸಿದಂತ ಕಡಿಮೆ ಅಂತರವನ್ನು ಸ್ಥಾನಪಲ್ಲಟ ಅಂತ ಪರಿಗಣಿಸ್ಬೇಕಾಗತ್ತೆ. ಯಾಕಿದು ಬೇಕು ನಮ್ಗೆ 2 ಡಿಫ್ರೆನ್ಸಸ್ ಅಂದ್ರೆ ನಮ್ಗೆ ಜವ ಮತ್ತು ವೇಗದ ಬಗ್ಗೆ ತಿಳಿಯಲು ದೂರ ಮತ್ತು ಸ್ಥಾನಪಲ್ಲಟ ಬೇಕಾಗಿದೆ. ಇದಕ್ಕೆ ಇಲ್ಲಿ ಇನ್ನೊಂದು ಉದಾಹರಣೆಯನ್ನು ನಾವು ತೆಗೆದುಕೊಂಡಿದ್ದೀವಿ. ಇದನ್ನ ಸರಿಯಾಗಿ ಗಮನಿಸಬೇಕಾಗಿ ವಿನಂತಿಸ್ಕೊಳ್ತಿದ್ದೀವಿ. ಯಾಕಂದ್ರೆ ಇದರ ಮೇಲೆ ಇನ್ನೊಂದು ಸಮೀಕ್ಷಾ ಪ್ರಶ್ನೆ ಮುಂದೆ ಇದೆ. ಇಲ್ಲಿ ಒಂದು ಸಂಖ್ಯಾ ರೇಖೆಯನ್ನು ತಗೊಂಡಿದ್ದೀವಿ. ಇಲ್ಲಿ ಒಂದು ಚಿಕ್ಕ ಮೊಲದ ಆಟಿಕೆಯನ್ನು 0ಯಿಂದ 9 ಏಕಮಾನಗಳಷ್ಟು ಜಿಗೆಯಲು ಬಿಟ್ಟಿದ್ದೀವಿ. ನಂತರ ಆ ಮೊಲವು ವಾಪಸ್ಸಾಗಿ ಆ 9 ಏಕಮಾನಗಳಿಂದ ಮತ್ತೆ 0ಗೆ ಜಂಪ್ ಆಗತ್ತೆ. ಮೊದಲಿಗೆ ಮತ್ತೆ ಹೇಳ್ದಂಗೆ ಮೊದಲಿಗೆ 0ಯಿಂದ 9ಕ್ಕೆ ಹೋಯ್ತು, ಮತ್ತೆ 9 ಏಕಮಾನಗಳಿಂದ 0 ಏಕಮಾನಗಳಿಗೆ ವಾಪಸ್ ಬಂದಿದೆ. ಈಗ ಪ್ರಶ್ನೆ ನೋಡೋಣ. ಇಲ್ಲಿ ಸಮೀಕ್ಷಾ ಪ್ರಶ್ನೆ ಇದೆ. ಹಿಂದೆ ತೋರಿಸಿರುವಂತ ಸನ್ನಿವೇಶದಲ್ಲಿ ಮೊಲವು ಚಲಿಸಿದ ಒಟ್ಟು ದೂರ ಮತ್ತು ಸ್ಥಾನಪಲ್ಲಟ ಎಷ್ಟು? ವಾಟ್ ಇಸ್ ದ ಟೋಟಲ್ ಡಿಸ್ಟೆನ್ಸ್ ಅಂಡ್ ಡಿಸ್ಪ್ಲೇಸ್ಮೆಂಟ್ ಟ್ರಾವೆಲ್ಡ್ ಬೈ ದ ರಾಬಿಟ್? ಆಪ್ಷನ್ಸ್ ಬಂದು ಒಟ್ಟು ದೂರ 18, ಸ್ಥಾನಪಲ್ಲಟ 0 ಮೊದಲನೇ ಆಪ್ಷನ್. ಎರಡನೇ ಆಪ್ಷನ್ ಒಟ್ಟು ದೂರ 0, ಒಟ್ಟು ಸ್ಥಾನಪಲ್ಲಟ 18 ಯೂನಿಟ್ಸ್. ಮೂರನೇ ಆಪ್ಷನ್ ಒಟ್ಟು ದೂರ 9 ಯೂನಿಟ್ಸ್, ಒಟ್ಟು ಸ್ಥಾನಪಲ್ಲಟ 0 ಯೂನಿಟ್ಸ್. ನಾಲ್ಕನೇ ಆಪ್ಷನ್ ಒಟ್ಟು ದೂರ 18 ಯೂನಿಟ್ಸ್, ಒಟ್ಟು ಸ್ಥಾನಪಲ್ಲಟ 9 ಯೂನಿಟ್ಸ್. ಇದಕ್ಕೆ ಉತ್ತರ ಮೊದಲನೇ ಆಪ್ಷನ್ ಒಟ್ಟು ದೂರ 18 ಯೂನಿಟ್ಸ್, ಒಟ್ಟು ಸ್ಥಾನಪಲ್ಲಟ 0 ಯೂನಿಟ್ಸ್. ಇದರಿಂದ ನಮಗೆ ತಿಳಿದು ಬರೋದೇನಂದ್ರೆ ಆರಂಭಿಕ ಬಿಂದು ಮತ್ತು ಅಂತ್ಯ ಬಿಂದು ಎರಡೂ ಒಂದೇ ಆಗಿದ್ದಲ್ಲಿ ನಮಗೆ ಸ್ಥಾನಪಲ್ಲಟ ಯಾವಾಗ್ಲೂ 0 ಆಗತ್ತೆ. ಹಾಗಾದ್ರೆ ಒಟ್ಟು ದೂರ ಮಾತ್ರ ಅದು ಎಷ್ಟು ದೂರ ಚಲಿಸಿದೆ, ಮೊದಲು ಅದು 0ಯಿಂದ 9ಕ್ಕೆ ಚಲಿಸುತ್ತೆ, ಅದಕ್ಕೆ 9 ಪ್ಲಸ್ ಮತ್ತೆ ವಾಪಸ್ 9ರಿಂದ 0ಗೆ ಚಲಿಸೋದನ್ನ ಕೂಡ ನಾವು ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ಒಟ್ಟಾರೆಯಾಗಿ ಅದು 18 ಯೂನಿಟ್ಸ್ ದೂರ ಚಲಿಸಿದೆ ಅಂತ ಹೇಳಬಹುದಾಗಿದೆ. ಇನ್ನು ಈಗ ನಾವು ಜವದ ಬಗ್ಗೆ ತಿಳಿತಾ ಹೋಗೋಣ. ಜವ ಅನ್ನೋದು ಆಕ್ಚುಲಿ ಇಲ್ಲೊಂದು ಸನ್ನಿವೇಶ ನೋಡೋಣ. ಒಂದು ಕಾರು ಚಲಿಸಲು ಹೋದಾಗ ಮೊದಲನೇ 1 ನಿಮಿಷದಲ್ಲಿ 1 ಕಿಲೋಮೀಟರ್ ಹಾಗೂ 5 ನಿಮಿಷಗಳ ನಂತರ ಇಲ್ಲಿ 3 ಕಿಲೋಮೀಟರ್ ಚಲಿಸಿದ್ದನ್ನ ನಾವು ನೋಡಿದ್ದೀವಿ. ಇದರಿಂದ ನಾವು ಜವವನ್ನ ಕೂಡ ಕಂಡುಹಿಡಿಯಬಹುದು. ಅಂದ್ರೆ
ಒಂದು ಕಾಯವು ಚಲಿಸಿದ ದೂರವನ್ನು ಅದನ್ನು ಕ್ರಮಿಸಲು ತೆಗೆದುಕೊಂಡ ಕಾಲದಿಂದ ನಾವು ಭಾಗಿಸಿದಾಗ ಬರೋದು ನಮ್ಗೆ ಜವ. ಆದ್ರೆ ಈ ಜವ ನಮಗೆ ತಿಳಿದುಕೊಂಡಾಗ ನಿಗದಿತ ಕಾಲದಲ್ಲಿ ಚಲಿಸಿದಂತ ದೂರನೂ ಕಂಡುಹಿಡಿಬಹುದು, ಹಾಗೆ ಆ ಕಾಯವು ದೂರವನ್ನ ಕ್ರಮಿಸುವಂತ ತೆಗೆದುಕೊಳ್ಳಲು ಆದಂತ ಕಾಲವನ್ನು ಕೂಡ ಇಲ್ಲಿ ಇಂಟರ್ಚೇಂಜ್ ಮಾಡಿ ಕಂಡುಹಿಡಿಯಲು ಸಾಧ್ಯವಿದೆ. ಆದ್ರೆ ಇದು ಒಂದು ಸ್ಕೇಲಾರ್ ಕ್ವಾಂಟಿಟಿ ಅಂತ ಕೂಡ ನಾವು ಹೇಳಬಹುದಾಗಿದೆ. ಇನ್ನು ಏಕರೂಪದ ಚಲನೆ ಬಗ್ಗೆ ನೋಡ್ತಾ ಹೋದ್ರೆ, ಸರಳ ರೇಖಾಗತವಾಗಿ ಚಲಿಸುತ್ತಿರುವ ಒಂದು ಕಾಯವು ಸ್ಥಿರ ಜವದೊಂದಿಗೆ ಚಲಿಸಿದ್ರೆ, ಯಾವಾಗ್ಲೂ ಅದರ ಜವ ಅನ್ನೋದು ಸ್ಥಿರವಾಗಿದ್ರೆ ಅದನ್ನ ನಾವು ಏಕರೂಪದ ಚಲನೆ ಅಂತ ಕರಿಬಹುದಾಗಿದೆ. ಅದಕ್ಕೆ ಒಂದು ಉದಾಹರಣೆ ಇಲ್ಲಿ ಗಡಿಯಾರದಲ್ಲಿ ಚಲಿಸುವಂತ ಮುಳ್ಳುಗಳನ್ನ ತಗೊಳ್ಬಹುದು. ಈಗ ನಾನು ಅವರ್ ಹ್ಯಾಂಡ್ ಅಥವಾ ಸೆಕೆಂಡ್ ಹ್ಯಾಂಡ್ಸ್ ಅಥವಾ ಮಿನಿಟ್ಸ್ ಅನ್ನು ಯಾವುದೇ ತಗೊಂಡ್ರು ಕೂಡ ಅದು ಸ್ಥಿರ ಜವದಿಂದ ಚಲಿಸುವುದರಿಂದ ಅದು ಏಕರೂಪದ ಚಲನೆಯಲ್ಲಿದೆ ಅಂತ ಹೇಳಬಹುದಾಗಿದೆ. ಇನ್ನು ಏಕರೂಪವಲ್ಲದ ಚಲನೆ ಅಂದರೆ ಸರಳ ರೇಖಾಗತದಲ್ಲಿ ಚಲಿಸುತ್ತಿರುವ ಒಂದು ಕಾಯವು ಅದರ ಜವವು ನಿರಂತರವಾಗಿ ಬದಲಾಗುತ್ತಿದ್ದರೆ ಅಂತಹ ಚಲನೆಯನ್ನು ನಾವು ಏಕರೂಪವಲ್ಲದ ಚಲನೆ ಅಥವಾ ನಾನ್ ಯೂನಿಫಾರ್ಮ್ ಮೋಷನ್ ಅಂತ ನೋಡ್ಬೋದು. ಇಲ್ಲಿ ಕೂಡ ನಾವು ಒಂದು ಬಸ್ಸು ಸ್ಟ್ರೈಟ್ ರೋಡ್ ಅಲ್ಲೇ ಹೋಗೋದು ನೋಡ್ತಾ ಇರ್ಬೋದು, ಆದ್ರೆ ಮಧ್ಯದಲ್ಲಿ ಅದಕ್ಕೆ ಒಂದು ಸ್ಪೀಡ್ ಬ್ರೇಕರ್ ಅಥವಾ ಗುಂಡಿಗಳೇನಾದ್ರೂ ನೋಡಿದಾಗ ಅದರ ಜವ ಅದು ಕಡಿಮೆ ಮಾಡಿಕೊಳ್ಳಬೇಕಾಗತ್ತೆ. ಹಾಗಾಗಿ ಇದನ್ನ ನಾನು ನಾನ್ ಯೂನಿಫಾರ್ಮ್ ಮೋಷನ್ ಅಥವಾ ಏಕರೂಪವಲ್ಲದ ಚಲನೆಗೆ ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಇನ್ನು ದೂರಕಾಲ ನಕ್ಷದ ಬಗ್ಗೆ ನೋಡ್ತಾ ಹೋದ್ರೆ, ಈ ಚಿತ್ರದಲ್ಲಿ ತೋರಿಸಿರುವಂತೆ ನಾವು ಎರಡು ಅಕ್ಷಗಳನ್ನು ಪ್ರತಿನಿಧಿಸುವಂತ ಎರಡು ಲಂಬ ರೇಖೆಗಳನ್ನ ಕಾಣಬಹುದು. ಅವುಗಳನ್ನ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ ಅಂತ ಕರಿತೀವಿ. ಅಂದ್ರೆ ಈ ಹಾರಿಜಾಂಟಲ್ ಅಡ್ಡಲಾಗಿರುವಂತ ರೇಖೆಯನ್ನು ನಾವು ಎಕ್ಸ್ ಅಕ್ಷ, ಉದ್ದವಾಗಿರುವಂತ ರೇಖೆಯನ್ನ ವೈ ಅಕ್ಷ ಅಂತ ತೆಗೆದುಕೊಳ್ತೀವಿ. ನಂತರ ಎಕ್ಸ್ ಅಕ್ಷದಲ್ಲಿ ಕಾಲ ಮತ್ತು ವೈ ಅಕ್ಷದಲ್ಲಿ ದೂರವನ್ನು ಸೂಚಿಸಬೇಕಾಗತ್ತೆ. ನಂತರ ನಕ್ಷೆಯಲ್ಲಿ ದೂರ ಮತ್ತು ಕಾಲವನ್ನು ಪ್ರತಿನಿಧಿಸುವಂತ ಸೂಕ್ತ ಅಳತೆಗಳನ್ನು ಆಯ್ಕೆ ಮಾಡಿಕೊಂಡು, ಈಗ ನಾವು ಹಿಂದೆ ನೋಡಿದಂತ ಕಾರಿನ ಎಕ್ಸಾಂಪಲ್ ತಗೋಬಹುದು, ಅದಕ್ಕೆ ಸಂಬಂಧಿಸಿದಂತೆ ದೂರ ಮತ್ತು ಕಾಲದ ಅಳತೆಗಳನ್ನು ಪ್ರತಿನಿಧಿಸಬೇಕಾಗತ್ತೆ. ಅದಕ್ಕೆ ಕೆಲವೊಂದು ನಿರ್ದೇಶಾಂಶಕ ಬಿಂದುಗಳನ್ನ ಆ ನಕ್ಷೆ ಹಾಳೆಯ ಮೇಲೆ ಗುರುತಿಸಬೇಕಾಗತ್ತೆ. ನಂತರ ದೂರ ಮತ್ತು ಕಾಲ ಒಂದು ವೇಳೆ ಆ ನಕ್ಷೆಯು ಒಂದು ಸರಳ ರೇಖಾಗತವಾಗಿದ್ದರೆ, ಈ ರೀತಿಯಲ್ಲಿ ಸರಳ ರೇಖೆಯಾಗಿದ್ದರೆ ಅದು ಆ ಕಾಯವು ನಿರ್ದಿಷ್ಟ ಜವದೊಂದಿಗೆ ಚಲಿಸುತ್ತಿದೆ, ಅಂದ್ರೆ ಆ ಕಾಯವು ಏಕರೂಪದ ಚಲನೆಯಲ್ಲಿದೆ ಅಂತ ಹೇಳಬಹುದಾಗಿದೆ. ಅಲ್ಲದೆ ಒಂದು ವೇಳೆ ಕಾಯದ ಜವವು ಬದಲಾಗುತ್ತಿದ್ದರೆ ಅದು ಯಾವುದೇ ಶೇಪ್ ಅಲ್ಲಾದ್ರೂ ಇರಬಹುದು. ಆದ್ರೆ ನಮ್ಗೆ ಈ ಡಿಸ್ಟೆನ್ಸ್ ಟೈಮ್ ಗ್ರಾಫ್ ಅಥವಾ ದೂರಕಾಲದ ನಕ್ಷೆಯಿಂದ ನಾವು ಸ್ಲೋಪ್ ಏನ್ ಕಂಡುಹಿಡಿತೀವಿ, ಈ ಸ್ಲೋಪ್ ಇಂದ ನಾನು ಸ್ಪೀಡ್ ನ ಕೂಡ ಕಂಡುಹಿಡಿಬಹುದಾಗಿದೆ, ಜವವನ್ನು ಕಂಡುಹಿಡಿಬಹುದು. ಈಗಾಗ್ಲೇ ಹೇಳ್ದಂಗೆ ಏಕರೂಪವಲ್ಲದ ಚಲನೆ ನಕ್ಷೆ ಹೇಗಿರುತ್ತೆ ಅಂದ್ರೆ ಯಾವ ಆಕಾರದಲ್ಲಿ ಬೇಕಾದ್ರೂ ಇಲ್ಲಿ ತೋರಿಸಿರೋ ರೀತಿ ಇರಬಹುದು. ಇನ್ನು ವೇಗವನ್ನು ನೋಡಿದ್ರೆ, ನಾವು ಜವಕ್ಕೂ ವೇಗಕ್ಕೂ ಏನು ಡಿಫ್ರೆನ್ಸ್ ಅಂತ ನೋಡ್ತಾ ಬಂದ್ರೆ, ಇಲ್ಲಿ ನಾವು ನೋಡ್ಬೋದು ಒಂದು ದಿಕ್ಕನ್ನು ಪರಿಗಣಿಸಬೇಕಾಗತ್ತೆ. ಇಲ್ಲಿ ಕಾರು ಮೊದಲಿನ ಎಕ್ಸಾಂಪಲ್ ಹಾಗೆ 1 ನಿಮಿಷದಲ್ಲಿ 1 ಕಿಲೋಮೀಟರ್, 5 ನಿಮಿಷದ ನಂತರ 3 ಕಿಲೋಮೀಟರ್ ಚಲಿಸಿದೆ. ಆದರೆ ಇಲ್ಲಿ ಆ ಕಾರು ಚಲಿಸಿದ ದಿಕ್ಕನ್ನು ನಾವು ಪರಿಗಣಿಸಬೇಕಾಗತ್ತೆ. ಆಗ ಅದು ವೇಗಕ್ಕೆ ಉದಾಹರಣೆ. ಅಂದ್ರೆ ಇದು ಒಂದು ವೆಕ್ಟರ್ ಕ್ವಾಂಟಿಟಿ ಅಂತ ಹೇಳಬಹುದು. ನಾವು ಜನರಲಿ ಡೈಲಿ ಎಕ್ಸಾಂಪಲ್ ತಗೊಂಡ್ರೆ, ನಾನೇನಾದ್ರೂ ಬರೀ 60 ಕಿಲೋಮೀಟರ್ ಪರ್ ಅವರ್ ನಲ್ಲಿ ನಾನು ಚಲಿಸ್ತಿದ್ದೀನಿ ಅಂದ್ರೆ ಅದು ಜವ ಆಗತ್ತೆ. ಆದ್ರೆ ನಾನು 60 ಕಿಲೋಮೀಟರ್ ಪರ್ ಅವರ್ ನಲ್ಲಿ ರಾಮನಗರದ ಕಡೆ ಚಲಿಸ್ತಿದ್ದೀನಿ ಅಂದ್ರೆ ಅದು ವೇಗ ಅಂತ ಪರಿಗಣಿಸಬಹುದಾಗಿದೆ. ಈ ಒಂದು ವೆಬಿನಾರ್ಗೆ ಸಂಬಂಧಪಟ್ಟಾಗೆ ಈ ದಿನದ ಏನು ಪರಿಕಲ್ಪನೆಗಳಿದ್ವು, ಮಾರುತಗಳು, ಚಂಡಮಾರುತಗಳು, ಸುಂಟರಗಾಳಿ, ಅದೇ ರೀತಿಯಾಗಿ ಚಲನೆಯ ವಿಧಗಳು, ಈ ಒಂದು ಪರಿಕಲ್ಪನೆಗಳಿಗೆ ಸಂಬಂಧಪಟ್ಟ ಅಧ್ಯಾಯಗಳಿಗೆ ಸಂಬಂಧಪಟ್ಟ ಪರಿಕಲ್ಪನೆಗಳು ಮತ್ತೆ ಚಟುವಟಿಕೆಗಳು ಮತ್ತೆ ಲೆಸನ್ ಪ್ಲಾನ್ಸ್ ಇರ್ಬೋದು, ಇವೆಲ್ಲವೂ ಕೂಡ ಟೀಚೋಪಿಯಾದಲ್ಲಿ ಲಭ್ಯ ಇದೆ. ಪಾಠ ಯೋಜನೆಗಳು, ಅಭ್ಯಾಸ ಹಾಳೆಗಳು, ಇದರಲ್ಲಿ ಎಷ್ಟೊಂದು ಕ್ವೆಶನ್ಸ್ ಇದೆ, ಅದನ್ನ ನಾವು ಮಕ್ಕಳಿಗೆ ಕೊಟ್ಟು ಸಾಲ್ವ್ ಮಾಡೋದಕ್ಕೆ ಹೇಳ್ಬೋದು. ಅದೇ ರೀತಿಯಾಗಿ ಕೆಲವೊಂದು ಕ್ಲಿಷ್ಟಕರವಾದ
ಪರಿಕಲ್ಪನೆಗಳಿಗೆ ವಿವರಣಾತ್ಮಕ ವಿಡಿಯೋಗಳು ಕೂಡ ಟೀಚೋಪಿಯಾದಲ್ಲಿ ಲಭ್ಯವಿದೆ. ಅದ್ರ ಜೊತೆಗೆ ಪ್ರಾಜೆಕ್ಟ್ ಬೇಸ್ಡ್ ಲರ್ನಿಂಗ್ ಅಂದ್ರೆ ಪ್ರಾಜೆಕ್ಟ್ಗಳ ರೂಪದಲ್ಲಿ ಒಂದಷ್ಟು ಮಾಡೆಲ್ಸ್ ಅನ್ನ ಮಕ್ಕಳಿಗೆ ಮನೆಯಲ್ಲಿ ಮಾಡ್ಕೊಂಡು ಬರೋದಕ್ಕೆ, ಲರ್ನಿಂಗು ಶಾಲೆಯಲ್ಲೇ ಮುಗಿಯೋದಿಲ್ಲ, ಅದನ್ನ ಮನೆಯಲ್ಲೂ ತಗೊಂಡು ಹೋಗ್ಬೋದು ಅನ್ನೋದಕ್ಕೆ ಈ ರೀತಿಯ ಮಾಡ್ಯೂಲ್ಗಳನ್ನು ಕೂಡ ನಾವು ಕೊಡ್ಬೋದು. ಈ ರೀತಿಯ ಮಾಡ್ಯೂಲ್ಗಳು ಕೂಡ ನಮ್ಮ ಟೀಚೋಪಿಯಾದಲ್ಲಿ ಲಭ್ಯವಿದೆ. ಇಲ್ಲಿಗೆ ಈ ವೆಬಿನಾರ್ ಮುಕ್ತಾಯಗೊಳ್ಳುತ್ತದೆ. ಧನ್ಯವಾದಗಳು.